Hello friends, welcome to Unacademy. Learn mentality shortcuts and tricks with me. My name is Ishwar Giri. My education qualification is engineering computer science. After completion of my engineering, I worked in Tech Mahindra company as a software engineer for 3 years. I left that company and took coaching for UPSC. Now I am UPSC aspirant. Okay. I cleared so many bank exams. I have 5 years of teaching experience in competitive exam. Now I am working as Unacademy Plus educator. Okay, if you want to watch my live classes, you can subscribe with the referral code SK10. Okay, you will get 10% off. Okay. In our last classes, we have seen how to calculate in mind. Okay, I have explained so many tricks. Okay, so here both and Kannada and English medium students are there, so I teach in both the languages. Okay, welcome everyone. Sorry, now last class alli multiplication bage discuss madidvi, so into 5 bage discuss madidvi. Okay, we have discussed about into 50, into 25, into 2.5, next into 2.5, 25, okay, into 125. Okay, welcome everyone. Next, into 11. Okay, so today we'll see. Okay, welcome everyone. Sorry, ivattu ನಾವು ಯಾವ್ದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತಂದ್ರೆ, ನಾನು ನಿಮ್ಗೆ 1000 ವರ್ಗೂ ಮಲ್ಟಿಪ್ಲಿಕೇಶನ್ 1000 ವರ್ಗೂ ಟೇಬಲ್ಸ್ ಹೇಳ್ಕೊಡ್ಬೇಕಂತ ಇದ್ದೀನಿ. ಓಕೆ, 1000 ವರ್ಗೂ ಟೇಬಲ್ಸ್ ಈಸಿಯಾಗಿ ಹೇಳ್ಬೋದು, ಬಟ್ ನಾನು ನಿಮ್ಗೆ ಓಕೆ ಇದ್ರ ಜೊತೆಗೆ ನಾವು ಆಲ್ರೆಡಿ ಡಿಸ್ಕಸ್ ಮಾಡಿದ್ವಿ ಇಂಟು 2, ಇಂಟು 4, ಇಂಟು 8 ಟ್ರಿಕ್ಸ್ನು ಡಿಸ್ಕಸ್ ಮಾಡಿದ್ದೀವಿ. ನೀವೇನಾದರೂ ಕ್ಲಾಸ್ ಮಿಸ್ ಆಗಿದ್ರೆ, ಓಕೆ ಕ್ಲೀಸ್ ಈ ಕ್ಲಾಸ್ನ ಮಿಸ್ ಮಾಡಿದ್ರೆ, ಸೊ ನಿಮಗೆ ಐ ಥಿಂಕ್ ಅದ್ರ ಲಿಂಕ್ ಈಗ ಓಪನ್ ಆಗೋದಿಲ್ಲ. ಓಕೆ, ಮತ್ತೆ ನಾನು ನೆಕ್ಸ್ಟ್ ಕ್ಲಾಸಲ್ಲಿ ಬೇಕಾದ್ರೆ ನಿಮಗೆ ಮತ್ತೆ ಅದನ್ನ ಎಕ್ಸ್ಪ್ಲೇನ್ ಮಾಡ್ತೀನಿ. ಓಕೆ, ಸೊ ಈ ನಂಬರ್ಸ್ ಬಿಟ್ಟು ನೋಡಿ, ನಾನು ನೆಕ್ಸ್ಟ್ ನಿಮ್ ಇಂಟು 1, ಇಂಟು 2, ಇಂಟು 3, ಇಂಟು 4, ಇಂಟು 5, ಇಂಟು 6, ಇಂಟು 7, ಇಂಟು 8, ಇಂಟು 9, ಇಂಟು 10. ಓಕೆ, ಓಕೆ, ನಮಸ್ತೆ ಎವ್ರಿವನ್. ಸೊ ಈಗ ಇಂಟು 1 ಅಂತೂ ಗೊತ್ತಿದೆ ನಿಮ್ಗೆ, ಇಂಟು 10 ಗೊತ್ತಿದೆ, ಇಂಟು 2 ಹೇಳಿದೀನಿ ಡಬಲ್, ಇಂಟು 4 ಡಬಲ್, ಇಂಟು 8 ಡಬಲ್ ಡಬಲ್ ಡಬಲ್. ಓಕೆ, ಅಂಡ್ ಇಂಟು 5 ಅಂತಂದ್ರೆ ಹಾಫ್ ಹಾಫ್ ಇಂಟು 10. ಓಕೆ, ಸೊ ಇದು ಬಿಟ್ಟು ಬೇರೆ ನಂಬರ್ ಕೇಳಿದಾಗ ಏನ್ ಮಾಡ್ಬೇಕು? ಓಕೆ ಫ್ರೆಂಡ್ಸ್, ನೀವು ನಾವು ಇದನ್ನ ಈಸಿಯಾಗಿ ಈ ನಂಬರ್ಸ್ ಬಿಟ್ಟು ಬೇಕಾದ್ರೆ ಬೇರೆ ನಂಬರ್ಸ್ ನಾವೆಲ್ಲ ಮಾಡ್ಬೋದು, ಆದ್ರೆ ನಿಮ್ಗೆ ಅಡಿಷನ್ ಬಗ್ಗೆ ಗೊತ್ತಿರ್ಬೇಕು. ಅಡಿಷನ್ ಚೆನ್ನಾಗಿ ಬಂದ್ರೆ ನೀವು ಈಸಿಯಾಗಿ ಇದನ್ನ ಮಾಡ್ಬೋದು. ಓಕೆ, ಸೊ ನಾ ಇವತ್ತು ಅಡಿಷನ್ ಬಗ್ಗೆ ಹೇಳ್ತೀನಿ, ಯಾಕಂದ್ರೆ ಅಡಿಷನ್ ಮತ್ತೆ ಸಬ್ಸ್ಟ್ರಾಕ್ಷನ್ ನೀವೇನಾದ್ರೂ ಸ್ಟ್ರಾಂಗ್ ಆದ್ರೆ ನಿಮ್ಗೆ 100 ಅಲ್ಲ 1000 ವರ್ಗೂ ಟೇಬಲ್ಸ್ ನ ವಿತೌಟ್ ಪೆನ್ ಅಂಡ್ ಪೇಪರ್. ಓಕೆ, ಮೈ ಇಂಟೆನ್ಷನ್ ಈಸ್ ವಿತೌಟ್ ಪೆನ್ ಅಂಡ್ ಪೇಪರ್ ಯು ಶುಡ್ ಸಾಲ್ವ್ ದ ನಂಬರ್, ಸಾಲ್ವ್ ದ ಕ್ಯಾಲ್ಕುಲೇಷನ್ ಪಾರ್ಟ್ಸ್. ಓಕೆ, ಐದರ್ ಇಟ್ ಕ್ಯಾನ್ ಬಿ ಮಲ್ಟಿಪ್ಲಿಕೇಶನ್ ಆರ್ ಅಡಿಷನ್ ಆರ್ ಸಬ್ಸ್ಟ್ರಾಕ್ಷನ್. ಓಕೆ, ಅಂಡ್ ಸ್ಕ್ವೇರ್ ನಂಬರ್ಸ್. ಓಕೆ ಸರಿ, ಹಾಗಾದ್ರೆ ನೋಡೋಣ ನಾವು ಇವತ್ತು. ಓಕೆ ಸಾರಿ, ಓಕೆ ಫ್ರೆಂಡ್ಸ್, ಸ್ವಲ್ಪ ಅಡಿಷನ್ ನಿಮ್ಗೆ ನೋಡಿ, ಇಲ್ಲಿ ಆರ್ಟ್ಸ್ ಮತ್ತೆ ಆರ್ಟ್ಸ್ ಸ್ಟೂಡೆಂಟ್ಸ್ ಇರ್ತಾರೆ, ಸೈನ್ಸ್ ಸ್ಟೂಡೆಂಟ್ಸ್, ಕಾಮರ್ಸ್ ಸ್ಟೂಡೆಂಟ್ಸ್, ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಇರ್ತಾರೆ. ಕೆಲವೊಬ್ರಿಗೆ ನಾನು ಸ್ಲೋ ಹೇಳ್ತಾ ಇದೀನಿ ಅನ್ಸುತ್ತೆ, ಕೆಲವ್ರಿಗೆ ಫಾಸ್ಟ್ ಅನಿಸ್ತಾ ಇದೆ. ಓಕೆ, ಸೊ ಏನ್ ಮಾಡೋಕ್ಕಾಗಲ್ಲ, ನಾನು ಕೆಲವೊಂದು ಸ್ಲೋ ಇಂದಾನೆ ಸ್ಟಾರ್ಟ್ ಮಾಡ್ತೀನಿ. ಓಕೆ ಸರಿ, ಈಗ ಓಕೆ ಕಮೆಂಟ್ ಹಾಯ್ ಸರ್. ಓಕೆ ಸರಿ, ಈಗ ನೋಡಿ, ನಾನು ಸಿಂಪಲ್ ಅಡಿಷನ್ ತಗೋತೀನಿ. ಅಡಿಷನ್ ಹೇಗೆ ಮಾಡೋದು? ಸೊ 2 + 3 ಎಷ್ಟು? 50 ಅಲ್ಲ. ಓಕೆ, ನನಗೆ 2 + 3 = 5. 20 + 30 ಎಷ್ಟಾಗುತ್ತೆ? 50. ಸರಿನಾ, 200 + 300 ಎಷ್ಟಾಗುತ್ತೆ?
500 ಆಗುತ್ತೆ. ಓಕೆ, ಸೊ ನನಗೆ ಈಗ ಹೇಳಿ ಫ್ರೆಂಡ್ಸ್, ಈಗ ನಿಮಗೆ ಕ್ಯಾಲ್ಕುಲೇಷನ್ ಏನಾದರೂ ಕೊಟ್ಟೆ ನಾನು, ಅಡಿಷನ್ 6 8 3 2 ಪ್ಲಸ್ 7 5 4 6 ಅಂತ ಕೊಟ್ರೆ ಇದನ್ನ ಕ್ಯಾಲ್ಕುಲೇಷನ್ ಹೇಗೆ ಮಾಡ್ತೀರಾ? ಸೊ ಇದನ್ನ ಪೆನ್ ಪೇಪರ್ ಯೂಸ್ ಮಾಡಿದ ಮೈಂಡ್ ಕ್ಯಾಲ್ಕುಲೇಷನ್ ಮಾಡಬೇಕು. ಸೊ ಇದನ್ನೇ ನಾನು ನಿಮ್ಗೆ ಇವತ್ತು ಹೇಳ್ತಾ ಇದ್ದೀನಿ, ಫಾಸ್ಟ್ ಕ್ಯಾಲ್ಕುಲೇಷನ್ ಹೇಗ್ ಮಾಡ್ಬೇಕು ಅಂತ. ಓಕೆ, ಸೊ ಆಲ್ರೆಡಿ ನೀವೆಲ್ಲ ಆನ್ಸರ್ ಮಾಡ್ತಾ ಇದ್ದೀರಾ, ಓಕೆ ವೆರಿ ಗುಡ್. ಸೊ ನಾನು ಅದೇ ಇವತ್ತು ನಿಮ್ ಫಾಸ್ಟ್ ಕ್ಯಾಲ್ಕುಲೇಷನ್ ಹೇಗ್ ಮಾಡ್ಬೇಕು ಅಡಿಷನ್ ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಈಗ ನಾನು ಹೇಳಿ 4 + 5 ಎಷ್ಟು? 9. ಓಕೆ, ನೆಕ್ಸ್ಟ್ 40 + 50 90, 400 + 500 ಇಟ್ ಈಸ್ 900, 4000 + 5000 ಇಟ್ ಈಸ್ 9000. ಓಕೆ ಓಕೆ ವೆರಿ ಗುಡ್, ಆನ್ಸರ್ ಮಾಡ್ತಾ ಇದ್ದೀರಾ. ಈಗ ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ನಾವು ಇಬ್ಬರು ವ್ಯಕ್ತಿಗಳನ್ನ ನೋಡೋಣ. ಓಕೆ, ಇವರು ನಮ್ಮ ಡೈರೆಕ್ಷನ್ ಅಲ್ಲಿ ರಮೇಶ್ ಮತ್ತೆ ಸುರೇಶ್ ಅನ್ನೋ ಇಬ್ರು ಆಕ್ಟರ್ಸ್ ಇದ್ದಾರೆ. ಸೊ ಇವರೇ ನಮ್ಗೆ ಈ ಕ್ಯಾಲ್ಕುಲೇಷನ್ ಹೇಳ್ಕೊಡ್ತಾರೆ. ಸರಿ, ಈಗ ನೋಡಿ ರಮೇಶ್ ಹತ್ರ, ರಮೇಶ್ ಹತ್ರ ಈಗ 8 ರುಪೀಸ್ ಇದೆ, ಸುರೇಶ್ ಹತ್ರ ಈಗ 7 ರುಪೀಸ್ ಇದೆ. ಟೋಟಲ್ ಎಷ್ಟು? ಇದನ್ನ ನಾವು ಸ್ವಲ್ಪ ಏನಾಗ್ತೀವಿ, ಸ್ಟ್ರಕ್ ಆಗ್ಬಿಡ್ತೀವಿ ಹೀಗೆ ಕೊಟ್ಟಾಗ. ಸೊ ನಾವೇನ್ ಮಾಡ್ಬೇಕು, ಫಸ್ಟ್ 8 ರುಪೀಸ್ ಇದೆ ಅಲ್ಲ, ಇದಕ್ಕೆ ಇವನ್ಗೆ 10 ಮಾಡೋ ತರ ಇವನ್ಗೆ ರುಪೀಸ್ ಕೊಡಿ. ಓಕೆ, 8 ರುಪೀಸ್ ಇದೆಲ್ಲ, ಈ 8 ರುಪೀಸ್ಗೆ ಇದು 10 ಆಗೋ ತರ ಹೇಗ್ ಕೊಡಬೇಕು? 8 + 2 ಕೊಡಿ. ಸರಿನಾ, ಇನ್ ಎಷ್ಟು ಉಳಿತು? 5 ಉಳಿತು, ಹೌದಾ? ಸೊ 8 + 2 ಎಷ್ಟಾಯ್ತು? 10, ಇದು 5, ಎಷ್ಟಾಯ್ತು? 15 ಆಯ್ತು. ಓಕೆ, ನಾನು ನಂಗೆ ಗೊತ್ತಿದೆ ಇದು ಈಸಿ ಪಾರ್ಟ್ ಅಂತ, ಆದ್ರೂ ನನಗೆ ಹೈ ಲೆವೆಲ್ ಕ್ಯಾಲ್ಕುಲೇಷನ್ ಮಾಡ್ಬೇಕಾದ್ರೆ ಇಷ್ಟು ಗೊತ್ತಿರ್ಬೇಕು ನಿಮ್ಗೆ. ಈಗ ನೋಡಿ 7 + 6 ಅಂತಂದ್ರೆ ಏನ್ ಮಾಡಿ, 3 ಕೊಟ್ಬಿಡಿ, ಇದಕ್ಕೆ 10 ಆಯ್ತಾ? ಇನ್ ಎಷ್ಟು ಉಳಿತು? 3, 13 ಆಯ್ತು. ಸರಿನಾ, ಓಕೆ, ನೆಕ್ಸ್ಟ್ 8 + 5, ಸೊ 8ಗೆ 2 ಕೊಟ್ಬಿಡಿ, 10 ಆಯ್ತು, ಇನ್ನೆಷ್ಟು ಉಳಿತು? 3, 13. ಸರಿನಾ, ಓಕೆ, ಫಾಸ್ಟ್ ಕ್ಯಾಲ್ಕುಲೇಷನ್ ಹೇಗ್ ಮಾಡ್ಬೇಕು? ಓಕೆ, ನೆಕ್ಸ್ಟ್ 6 + 5, 6ಗೆ 4 ಕೊಟ್ಬಿಡಿ, ಎಷ್ಟಾಯ್ತು? 10, ಇನ್ನೆಷ್ಟು ಉಳಿತು? 1, 11. ಓಕೆ, ನೆಕ್ಸ್ಟ್ 16 + 8, 16ಗೆ 4 ಕೊಟ್ಬಿಡಿ, 20 ಆಯ್ತು, ಇನ್ನೆಷ್ಟು ಉಳಿತು? 4, 24. ಓಕೆ ವೆರಿ ಗುಡ್. ನೆಕ್ಸ್ಟ್ 23 + 8, 23ಗೆ 7 ಕೊಟ್ಬಿಡಿ, 30 ಆಯ್ತು, ಇನ್ನೆಷ್ಟು ಉಳಿತು? 31 ಉಳಿತು. ಓಕೆ, ನಿಮ್ಗೆ ಏನಾದ್ರೂ ಫಾಸ್ಟ್ ಅನ್ಸಿದ್ರೆ ನನಗೆ ಹೇಳಿ, ನಾನು ಸ್ಲೋ ಆಗಿ ಸೋ ಮಾಡ್ತೀನಿ. ಓಕೆ, ಈಗ ನೋಡಿ ನಮ್ ಇಂಟೆನ್ಷನ್ ಯಾವಾಗೂ 0-0 ಇರ್ಬೇಕ್ರಿ. ಈಗ 10, 20, 30, 200, 400, 500, 2000 ಈ ತರ ಇರ್ಲಿ. ಓಕೆ, ಈ ತರ ಇದ್ದಾಗ ಏನಾಗುತ್ತೆ, 0-0 ಲೆಕ್ಕದಲ್ಲಿ ಇದ್ದಾಗ ಕ್ಯಾಲ್ಕುಲೇಷನ್ ಫಾಸ್ಟ್ ಆಗುತ್ತೆ ನಮ್ದು. ಓಕೆ, ಈಗ ನೋಡಿ ಮತ್ತೊಂದ್ಸರಿ ಹೇಳ್ತೀನಿ. ಈಗ ನಾನು 7 + 3 ಎಷ್ಟು? 10. 7 + 4 ಕೊಟ್ಟಾಗ ಏನ್ ಮಾಡ್ಬೇಕು? ಇಲ್ಲಿಂದ 3 ಕೊಡ್ಬೇಕು ಇಲ್ಲಿ. ಸರಿನಾ, 7 + 3 ಎಷ್ಟು? 10. ಇನ್ನೆಷ್ಟು ಉಳಿತು? 1, 11. ಅದೇ ರೀತಿ 7 + 5 ಹೇಳಿದಾಗ 7ಗೆ 3 ಆಡ್ ಮಾಡಿ ಎಷ್ಟಾಯ್ತು? 10. ಇನ್ನೆಷ್ಟು ಉಳಿತು? 2, 12 ಆಯ್ತು. ಅದೇ ರೀತಿ 7 + 6 ಅಂದಾಗ 3 ಕೊಡಿ ಇಲ್ಲಿ, 7 + 3 ಎಷ್ಟು? 10. ಇನ್ನೆಷ್ಟು ಉಳಿತು? 3, 13. ಓಕೆ, ನೆಕ್ಸ್ಟ್ 7 + 9, 3 ಕೊಡಿ ಇಲ್ಲಿ, ಎಷ್ಟಾಯ್ತು? 10. ಇನ್ನೆಷ್ಟು ಉಳಿತು? 6, 16 ಆಯ್ತು. ಓಕೆ ಓಕೆ ವೆರಿ ಗುಡ್. ಅದೇ ರೀತಿ 9 + 1 ಹೇಳಿ, 10. 9 + 2 ಅಂದ್ರೆ 9, ಇನ್ ರಿಮೈನಿಂಗ್ 11. 9 + 3 ಅಂದ್ರೆ 9 + 1, 10, ರಿಮೈನಿಂಗ್ 12. ಓಕೆ, ನೆಕ್ಸ್ಟ್ 9 + 5 ಎಷ್ಟಾಯ್ತು? 9 + 1, 10, 14. ಓಕೆ ಸರಿ, ವೆರಿ ಗುಡ್, ಆನ್ಸರ್ ಮಾಡ್ತಾರೆ, ವೆರಿ ಗುಡ್ ವೆರಿ ಗುಡ್. 16 + 7, ಓಕೆ, 16, 20 ಮಾಡ್ಬೇಕಾದ್ರೆ 4 ಆಡ್ ಮಾಡಿ, 16 + ಉಳಿದಿದ್ದು 3, ಇದೆಷ್ಟಾಯ್ತು? 20. ಸೊ +3, 23. ಓಕೆ ಓಕೆ, 25 + 8, ಇದಕ್ಕೆ 5 ಕೊಟ್ಬಿಡಿ, 30 ಆಯ್ತು, ರಿಮೈನಿಂಗ್ ಎಷ್ಟು? 3, 33. ಓಕೆ, ಸ್ಪ್ಲಿಟ್ ಅಂಡ್ ಮರ್ಜ್ ಮೆಥಡ್ ಮಾಡ್ಬೇಕು, ಫಾಸ್ಟ್ ಆಗಿ ಸ್ಪ್ಲಿಟ್ ಮಾಡ್ಬೇಕು. ಓಕೆ ಸರಿ, ನೆಕ್ಸ್ಟ್ 46 + 8, ಇದಕ್ಕೆ 4 ಕೊಟ್ಬಿಡಿ, 50 ಆಯ್ತು, ಇನ್ನೆಷ್ಟು ಉಳಿತು? 4, 54. ಸರಿನಾ, 46 + 4 ಮಾಡಿ, ಇನ್ನು ಉಳಿದಿದ್ದೇನೋ ಅದನ್ನ ಆಡ್ ಮಾಡ್ಬೇಕು. ಓಕೆ, ನೆಕ್ಸ್ಟ್ 57 + 7, ಇದಕ್ಕೆ 3 ಕೊಟ್ಬಿಡಿ, ಎಷ್ಟಾಯ್ತು? 3 ಕೊಟ್ಬಿಟ್ರೆ 60 ಆಯ್ತು, ಇನ್ನೆಷ್ಟು ಉಳಿತು? 4, 64.
ಓಕೆ ನೆಕ್ಸ್ಟ್ 84 + 8 ಇದಕ್ಕೆ 6 ಕೊಡಿ 90 ಆಯ್ತು ಪ್ಲಸ್ ಎಷ್ಟಾಯ್ತು 2 92 ಓಕೆ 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 ಸೊ ನೋಡಿ ನಾನು ಪರ್ಫೆಕ್ಟ್ ಮಾಡಿಸೋದು ನಿಮ್ ನನ್ನ ಇಂಟೆನ್ಷನ್ ಏನಂದ್ರೆ ಪರ್ಫೆಕ್ಟ್ ಮಾಡಿಸೋದು ನೀವು ಸ್ವಲ್ಪ ನನ್ನ ಜೊತೆ ಜೊತೆಗೆ ಫಾಸ್ಟ್ ಆಗಿ ಕ್ಯಾಲ್ಕುಲೇಷನ್ ಮಾಡ್ತಾ ಹೋಗಿ ಕೆಲವರಿಗೆ ಫಸ್ಟ್ ಟೈಮ್ ಅರ್ಥ ಆಗುತ್ತೆ ಕೆಲವೊಬ್ರು ನಿಧಾನಕ್ಕೆ ಅರ್ಥ ಆಗುತ್ತೆ ಓಕೆ ಸರಿ ಓಕೆ ಓಕೆ ಒಬ್ರು ಏನಾದ್ರು ನಿಮ್ಗೆ ಡೌಟ್ ಇತ್ತು ಅಂದ್ರೆ ನೀವು ಕಮೆಂಟ್ ಮಾಡಿ ಸೂಪರ್ ಸರ್ ಓಕೆ ನೋಡಿ ಓಕೆ ಓಕೆ ಥ್ಯಾಂಕ್ ಯು ನೆಕ್ಸ್ಟ್ 76 + 7 ಇದಕ್ಕೆ ಎಷ್ಟು ಕೊಡ್ಬೇಕು 4 ಕೊಡಿ 80 ಆಯ್ತು ಇನ್ನೆಷ್ಟು ಉಳಿತು 383 ಸರಿ ನೆಕ್ಸ್ಟ್ ಅದೇ ರೀತಿ 95 + 9 ಇದಕ್ಕೆ ಎಷ್ಟು ಕೊಡಿ 5 ಕೊಡಿ ಎಷ್ಟು ಉಳಿತು 4 ಉಳಿತು ಅಂದ್ರೆ 104 ಓಕೆ ವೆರಿ ಗುಡ್ ವೆರಿ ಗುಡ್ ವೆರಿ ಗುಡ್ ನೆಕ್ಸ್ಟ್ 115 + 7 ಇದಕ್ಕೆ 5 ಕೊಟ್ಬಿಡಿ 120 ಆಯ್ತು ಪ್ಲಸ್ 2 122 ಓಕೆ ವೆರಿ ಗುಡ್ ನೆಕ್ಸ್ಟ್ 178 + 8 ಇದಕ್ಕೆ 2 ಕೊಟ್ಬಿಡಿ 180 ಆಯ್ತು ಪ್ಲಸ್ 6 186 ಫ್ರೆಂಡ್ಸ್ ಇದು ನಿಮ್ಗೆ ಸ್ಮಾಲ್ ಅನಿಸ್ಬೋದು ಬಟ್ ನಿಮ್ ಪರ್ಫೆಕ್ಟ್ ಮಾಡಿಸ್ಬೇಕು ಯಾಕಂದ್ರೆ ಇದಕ್ಕಿಂತ ಹೈ ಲೆವೆಲ್ ನಂಬರ್ಸ್ ತಗೋತೀನಿ ನಾನು ಇವಾಗ ಓಕೆ ಸರಿ ಓಕೆ ವೆರಿ ಗುಡ್ ವೆರಿ ಗುಡ್ 239 + 2 1 ಕೊಟ್ಬಿಡಿ 241 ಓಕೆ ವೆರಿ ಗುಡ್ 137 + 8 3 కొడి 140 ಆಯ್ತು ఇన్నెస్ట్ ఉలితు 5 ఉలితు 145 ఓకే వెరీ గుడ్ ఓకే 193 + 8 7 కొడి ఇన్నెస్ట్ ఉలితు 1 ఉలితు 201 ఓకే వెరీ గుడ్ సరి ఇగ నేను ఏం మార్తి నోడి ఫ్రెండ్స్ ఓకే వెరీ గుడ్ తుమ్మనే చనగ ఆన్సర్ మార్తదిరా ఇగ హేళి 44 + 44 88 ಓಕೆ ಈಗ ನೋಡಿ ನನ್ನ ಅಡಿಷನ್ ಟ್ರಿಕ್ ನ ಹೇಳ್ತಾ ಇರೋದು ಯಾವತ್ತು ನೀವು ರೈಟ್ ಇಂದ ಲೆಫ್ಟ್ ಬರಬೇಡಿ ಮೈಂಡ್ ಕ್ಯಾಲ್ಕುಲೇಷನ್ ಆಗ್ಬೇಕು ಅಂತಂದ್ರೆ 44 44 ನೀವೇನ್ ಮಾಡ್ಬೇಕು ಲೆಫ್ಟ್ ಇಂದ ರೈಟ್ ಗೆ ಹೋಗ್ಬೇಕು ಆಯ್ತಾ ಸೊ ನೋಡಿ ನಾನೇನ್ ಮಾಡ್ತೀನಿ 44 44 + 44 ಇದು ನನಗೆ ಟೆನ್ಸ್ ಡಿಜಿಟ್ ಸರಿನಾ ಇದು ಯೂನಿಟ್ ಡಿಜಿಟ್ ಇದೆಷ್ಟಾಯ್ತು 40 ಓಕೆ ಇದು 40 ಇದು 40 ಇನ್ನ 4 ಉಳಿದಿದೆ ಇನ್ನ 4 ಉಳಿದಿದೆ ಆಯ್ತಾ ನಾನೇನ್ ಮಾಡ್ತೀನಿ ನಾನು ಯಾವತ್ತು ಲೆಫ್ಟ್ ಇಂದ ರೈಟ್ ಹೋಗ್ತೀನಿ ಯಾಕೆಂದ್ರೆ ನನ್ನ ಮೈಂಡ್ ಕ್ಯಾಲ್ಕುಲೇಷನ್ ಚೆನ್ನಾಗುತ್ತೆ ಫಸ್ಟ್ 40 + 40 ಮಾಡಿ ಎಷ್ಟಾಯ್ತು 80 ಇನ್ನು 4 + 4 ಎಷ್ಟು 88 ಆಯ್ತು ಈಗ ನೋಡಿ 35 + 42 30 + 40 ಮಾಡಿ ಎಷ್ಟಾಯ್ತು 70 ಆಯ್ತು 5 + 2 ಮಾಡಿ ಎಷ್ಟಾಯ್ತು 7 ಆಯ್ತು 77 ಆಯ್ತು ಓಕೆ ವೆರಿ ಗುಡ್ ನೆಕ್ಸ್ಟ್ 88 53 80 + 50 ಮಾಡಿ 80 + 20 130 ಆಯ್ತು 130 + 11 ಎಷ್ಟಾಯ್ತು 141 ಆಯ್ತು ಓಕೆ ವೆರಿ ಗುಡ್ ಓಕೆ ಆನ್ಸರ್ ಮಾಡ್ತಾ ಇದ್ದೀರಾ ಆದ್ರೂ ನಾನು ನಿಮ್ಗೆ ಪರ್ಫೆಕ್ಟ್ ಮಾಡಿಸ್ತಾ ಇದ್ದೀನಿ ನೋಡಿ 17 + 16 ಓಕೆ ಫಸ್ಟ್ 10 + 10 ಆಡ್ ಮಾಡಿ 20 ಆಯ್ತು ನೆಕ್ಸ್ಟ್ 7 + 6 ಆಡ್ ಮಾಡಿ ಎಷ್ಟಾಯ್ತು 7 + 3 + 3 13 ಆಡ್ ಮಾಡಿ 33 ಓಕೆ ವೆರಿ ಗುಡ್ ಈಗ 24 + 53 ಓಕೆ 20 + 50 ಮಾಡಿ ಎಷ್ಟಾಯ್ತು 70 ನೆಕ್ಸ್ಟ್ 4 + 3 ಮಾಡಿ ಎಷ್ಟು 7 ಎಷ್ಟಾಯ್ತು 77 ಓಕೆ ಸೊ ನಾ ಏನ್ ಮಾಡ್ಬೇಕು ಸ್ಪ್ಲಿಟ್ ಮಾಡ್ಬೇಕು 24 ಇದ್ರೆ 20 + 4 ಓಕೆ ನೋಡಿ 24 ನ ಏನ್ ಮಾಡ್ಬೇಕು 20 + 4 ಮಾಡಿ ನೆಕ್ಸ್ಟ್ 53 is 50 + 3 ಓಕೆ ಯು ಶುಡ್ ಸ್ಟಾರ್ಟ್ ಫ್ರಮ್ ಲೆಫ್ಟ್ ಟು ರೈಟ್ ಓಕೆ ಯು ಶುಡ್ ಆಡ್ ದ ನಂಬರ್ಸ್ ಫ್ರಮ್ ಲೆಫ್ಟ್ ಟು ರೈಟ್ ಓಕೆ ಓಕೆ 20 + 50 = 70 4 + 3 = 7 77 ಹೀಗ್ ಮಾಡೋದ್ರಿಂದ ಮೈಂಡ್ ಕ್ಯಾಲ್ಕುಲೇಷನ್ ನಿಮ್ದು ಫಾಸ್ಟ್ ಆಗುತ್ತೆ ಪೆನ್ ಪೇಪರ್ ಯೂಸ್ ಮಾಡೋ ಅವಶ್ಯಕತೆನೇ ಇಲ್ಲ ಓಕೆ ಸರಿ ಈಗ 34 59 ಓಕೆ 30 50 ಮಾಡಿ 80 4 + 9 13 ಎಷ್ಟಾಯ್ತು 93 ಅಷ್ಟೇ ಓಕೆ ವೆರಿ ಗುಡ್ ಓಕೆ ಸರಿ ಈಗ ಬೇರೆ ನಂಬರ್ ನೋಡೋಣ 47
54. 40 plus 50 ಎಷ್ಟಾಯ್ತು 90. 7 plus 4 ಎಷ್ಟು 13. 103. ಸಾರಿ ಸಾರಿ 101. ಓಕೆ 7 ಪ್ಲಸ್ 4 ಇಟ್ ಈಸ್ 11. 101. ಓಕೆ ನೆಕ್ಸ್ಟ್ ತ್ರೀ ಡಿಜಿಟ್ ನಂಬರ್ ಪ್ಲೀಸ್. ಓಕೆ ಚೇತನ್ ಅವರೇ, ನಾನು ನಿಮ್ಗೆ ತ್ರೀ ಡಿಜಿಟ್ ಫೋರ್ ಡಿಜಿಟ್ ಮಾಡ್ತಾ ಇದ್ದೀನಿ, ಏನಂದ್ರೆ ಇದ್ರಲ್ಲಿ ಪರ್ಫೆಕ್ಟ್ ಆಗ್ತಾ ಹೋಗೋಣ. ನನಗೆ ಗೊತ್ತಿದೆ ನಿಮ್ಗೆ ಏನಂದ್ರೆ ಇದು ಸೆಲ್ಲಿ ಅನಿಸ್ಬೋದು, ಬಟ್ ನನ್ ಕೆಲವೊಂದು ಕೆಲವೊಂದು ಸ್ಟೂಡೆಂಟ್ಸ್ ಆರ್ಟ್ ಸ್ಟೂಡೆಂಟ್ಸ್ ಇದಾರೆ, ಫೋರ್ ಡಿಜಿಟ್ ತಗೋತೀನಿ, ಐ ತ್ರೀ ಫೋರ್ ಡಿಜಿಟ್ ತಗೋತೀನಿ. ಓಕೆ ಸರಿ, ನನಗೇನಂದ್ರೆ ಸ್ಲೋ ಸ್ಲೋ ಆಗಿ ಸ್ವಲ್ಪ ಅಂದ್ರೆ ದೊಡ್ಡ ನಂಬರ್ ತಗೋತಾ ಹೋಗ್ತೀನಿ, ಯಾಕಂದ್ರೆ ಎಲ್ಲಾ ತರದ ಸ್ಟೂಡೆಂಟ್ಸ್ ಇದಾರೆ, ಆರ್ಟ್ಸ್ ಸ್ಟೂಡೆಂಟ್ಸ್ ಇದಾರೆ, ಸೈನ್ಸ್ ಸ್ಟೂಡೆಂಟ್ಸ್ ಇದಾರೆ, ದಯವಿಟ್ಟು ಅವರು ಸ್ವಲ್ಪ ಫಾಸ್ಟ್ ಆಗ್ಲಿ ಆಯ್ತಾ. ಓಕೆ ಸರಿ, ಈಗ 47 ಪ್ಲಸ್ 38. ಓಕೆ 40 ಪ್ಲಸ್ 30 70. 7 ಪ್ಲಸ್ 8 15 ಎಷ್ಟಾಯ್ತು 85. ಓಕೆ ವೆರಿ ಗುಡ್ ವೆರಿ ಗುಡ್ ವೆರಿ ಗುಡ್. ಓಕೆ ಇನ್ನು ಫಾಸ್ಟ್ ಆಗಿ ಮಾಡ್ತಾ ಹೋಗೋಣ. ಅದಕ್ಕೆ ನಾನು ಅವಾಗಲೇ 4 ಪ್ಲಸ್ 3 40 ಪ್ಲಸ್ 3 ಯಾಕೆ ಹೇಳಿದೆ ಇದಕ್ಕೆ. ಓಕೆ ನೆಕ್ಸ್ಟ್ 57 84. ಓಕೆ 50 ಪ್ಲಸ್ 80 5 ಪ್ಲಸ್ 5 ಪ್ಲಸ್ 3 ಅಂದ್ರೆ 130 ಆಯ್ತು. 7 ಪ್ಲಸ್ 4 11 140. ಓಕೆ ವೆರಿ ಗುಡ್ 141. ಓಕೆ ನೆಕ್ಸ್ಟ್ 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 ಸ್ವಲ್ಪ ಫಾಸ್ಟ್ ಮಾಡ್ಕೋತ ಹೋಗೋಣ ನೋಡಿ ಯಾರಿಗಾದ್ರೂ. ಓಕೆ ಯಾರಿಗಾದ್ರೂ ನಿಮ್ಗೆ ಸ್ವಲ್ಪ ಏನಾರು ಅರ್ಥ ಆಗಿಲ್ಲ ಅಂದ್ರೆ ಕಮೆಂಟ್ ಮಾಡಿ, ನಾನು ಮತ್ತೆ ತ್ರೀ ಡಿಜಿಟ್ ನಂಬರ್ ತಗೋತೀನಿ ಇವಾಗ. ಸೊ ಅದಕ್ಕೆ ಓಕೆ ಕೃಷ್ಣ ಓಕೆ ಸ್ಲೋ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಸರಿ ಅದಕ್ಕೆ ಓಕೆ ಓಕೆ ನಾನು ಸ್ಲೋ ಮಾಡ್ತೀನಿ ನೋಡಿ. ಈಗ ಸೊ ಪ್ರೀವಿಯಸ್ ನಂಬರ್ ಏನಿತ್ತು 57 84. ನೋಡಿ 57 84 57 84. ಈಗ ಏನ್ ಮಾಡ್ಬೇಕು, 57 ನ ನೀವ್ ಯಾವತ್ತು 50 ಮತ್ತೆ 7 ರೂಪಾಯಿ. ಈಗ ನೋಡ್ರಿ ನಾನು ಏನಂತಂದೆ, ಈಗ ಹೇಳ್ತೀನಿ ನೋಡಿ. ನಿಮ್ ನನ್ಗೆ ಜಸ್ಟ್ ಸ್ಲೋ ಅಂತ ಹೇಳಿದ್ರಿ, ಓಕೆ ವೆರಿ ಗುಡ್. ಸೊ ನನ್ಗೆ ಈಗ ಏನಾಯ್ತು ನೋಡಿ, ಈಗ ನಾನು ನಿಮ್ಗೆ ಹೇಳಿದೆ ರಮೇಶ್ ಮತ್ತೆ ಸುರೇಶ್ ಅನ್ನೋರು, ಅವ್ರ ಹತ್ರ ದುಡ್ಡು ಇದೆ. ರಮೇಶ್ ಹತ್ರ 57 ಇದೆ, ಸುರೇಶ್ ಹತ್ರ 84 ರುಪೀಸ್ ಇದೆ. ಸರಿನಾ, ಈಗ ಏನ್ ಮಾಡ್ತಾರೆ ಇವರಿಬ್ರು ಅವ್ರವ್ರ ಹತ್ರ ಎಷ್ಟು ದುಡ್ಡು ಇದೆ ಅಂತ ಕೂಡಿಸ್ತಾರೆ. ಸೊ ರಮೇಶ್ ಏನ್ ಮಾಡ್ತಾನೆ, ಮೊದ್ಲು 50 ರೂಪಾಯಿ ಕೊಡ್ತಾನೆ, 57 ರೂಪಾಯಿದಲ್ಲಿ 50 ರೂಪಾಯಿ ಕೊಡ್ತಾನೆ. ಇನ್ನು ಸುರೇಶ್ 80 ರೂಪಾಯಿ ಕೊಡ್ತಾನೆ. ಎಷ್ಟಾಯ್ತು ಇಲ್ಲಿ 130 ರೂಪಾಯಿ ಆಯ್ತಾ. ಇನ್ನು ಅವ್ರ ಹತ್ರ ಚಿಲ್ಲರೆ ಇರೋದು 7 ಮತ್ತೆ 4 ರೂಪಾಯಿ. ಓಕೆ ಈ 7 ಮತ್ತೆ 4 ನ ಕೂಡಿಸಿದ್ರೆ 11 ರೂಪಾಯಿ ಆಯ್ತು. ಸೊ ಹಾಗಾದ್ರೆ ಎಷ್ಟಾಯ್ತು ಇದು 141 ಆಯ್ತು. ಓಕೆ ಇನ್ನೊಂದ್ಸರಿ ಹೇಳ್ತೀನಿ ನೋಡ್ರಿ, ಯಾವತ್ತು ನಾವು ಹೀಗೆ ಲೆಫ್ಟ್ ಇಂದ ರೈಟ್ ಹೋಗ್ಬೇಕು, 57 ನ ಹೊಡಿಬೇಕು. ಹೆಂಗೆ, 50 ಮತ್ತೆ 7, 84 ನ 80 ಪ್ಲಸ್ 4 ಅಂತ ಮಾಡ್ಬೇಕು. ಓಕೆ ಫಸ್ಟ್ 50 ಮತ್ತೆ 80 ನ ಕೂಡಿಸ್ರಿ, ಆಮೇಲೆ 7 ಮತ್ತೆ 4 ಕೂಡಿಸ್ರಿ. ಓಕೆ ಸರಿ, ಈಗ ನೆಕ್ಸ್ಟ್ ನಂಬರ್ ನೋಡಿ 68 84. ಫಸ್ಟ್ 60 ಪ್ಲಸ್ 80 ಮಾಡಿ, 60 40 ಕೂಡಿಸಿ ಇನ್ 40 ಉಳಿತು 140. ಓಕೆ ನೆಕ್ಸ್ಟ್ 8 4 8 4 8 12. ಓಕೆ 140 12 152. ಓಕೆ ವೆರಿ ಗುಡ್. ಸರಿ ಈಗ ನೆಕ್ಸ್ಟ್ 73 ನೆಕ್ಸ್ಟ್ 85. 70 ಪ್ಲಸ್ 3 ಪ್ಲಸ್ ಎಷ್ಟು ಉಳಿತು 5 150. 3 ಪ್ಲಸ್ 5 ಎಷ್ಟು 8 158. ಓಕೆ ವೆರಿ ಗುಡ್, ತುಂಬಾನೇ ಚೆನ್ನಾಗಿ ಆನ್ಸರ್ ಮಾಡ್ತಾ ಇದ್ದೀರಾ. ಬಟ್ ಈ ಮೆಥಡ್ ಮಾಡಿದ್ರೆ ನಿಮ್ದು ಮೈಂಡ್ ಕ್ಯಾಲ್ಕುಲೇಷನ್ ಆಗುತ್ತೆ, ಫಾಸ್ಟ್ ಆಗಿ ಕ್ಯಾಲ್ಕುಲೇಷನ್ ಆಗುತ್ತೆ. ನೀವೇನ್ ಮಾಡ್ತಿದ್ರಿ ಚಿಕ್ಕೋ ಇದ್ದಾಗ 73 85. ಓಕೆ 5 + 3 8 ಮಾಡ್ತಿದ್ರಿ, 7 + 8 ಮಾಡಿ 15 ಅಂತ ಮಾಡ್ತೀರಿ. ಬಟ್ ಇದಕ್ಕೆ ಪೆನ್ ಪೇಪರ್ ಅವಶ್ಯಕತೆ ಇರುತ್ತೆ. ಬಟ್ ನಾನ್ ಹೇಳ್ಕೊಡಿರೋ ಮೆಥಡ್ ಇಂದ ನಿಮ್ ಮೈಂಡ್ ಕ್ಯಾಲ್ಕುಲೇಷನ್ ಇಂಪ್ರೂವ್ ಆಗುತ್ತೆ. ಓಕೆ ವಿತೌಟ್ ಪೆನ್ ಪೇಪರ್ ನೀವು ಸಾಲ್ವ್ ಮಾಡ್ಬೋದು. ಓಕೆ ಸ್ವಲ್ಪ ಈಗ ನೀವು ಪರ್ಫೆಕ್ಟ್ ಅಂತ ಆದ್ರೆ ನಾನು ಸ್ವಲ್ಪ ತ್ರೀ ಡಿಜಿಟ್ ನಂಬರ್ ತಗೋತೀನಿ. ಓಕೆ ಸವಿತಾ ಅವ್ರು ಜಾಯ್ನ್ ಆಗಿದೆ, ವೆಲ್ಕಮ್ ಸವಿತಾ. ಸಚಿನ್ ವೆಲ್ಕಮ್. ಓಕೆ ಅಡಿಷನ್ ಬಗ್ಗೆ ಡಿಸ್ಕಸ್ ಮಾಡ್ತಾ ಇದೀವಿ ನಾವು. ಓಕೆ ಸರ್ ಓಕೆ ಸರ್ ಓಕೆ ವೆರಿ ಗುಡ್. ಸರಿ ಪರ್ಫೆಕ್ಟ್ ಸರ್. ಓಕೆ ಈಗ ನೋಡಿ ನಾನು 2345 ಅಂತಂದ್ರೆ ಇದೇನಿದಲ್ಲ 2000 ಅಂತಂದ್ರೆ ಇದು 1000 ಪ್ಲೇಸ್ ಅಲ್ಲಿ ಬಂತು. ಓಕೆ ಇದು 100 ಪ್ಲೇಸ್ ಅಲ್ಲಿ ಬಂತು. ಓಕೆ ಇದು 40. ಎಸ್ ಸರ್ ತ್ರೀ ಡಿಜಿಟ್ ಸ್ಟಾರ್ಟ್ ಮಾಡಿ. ಓಕೆ ಓಕೆ ಸೊ ಇದು ಸಾರಿ ಇದು 10th ಪ್ಲೇಸ್ ಅಲ್ಲಿ ಬಂದಿದೆ. ಓಕೆ ಇದು 1 ಪ್ಲೇಸ್ ಅಲ್ಲಿ ಬಂದಿದೆ. ಇದನ್ನ 2000
ಇದು 300 ರೂಪಾಯಿ, ಇದು 40 ರೂಪಾಯಿ, ಇದು 5 ರೂಪಾಯಿ, ಸರಿನಾ? ಇದು 2000 ರೂಪಾಯಿ, ಇದು 300 ರೂಪಾಯಿ, ಇದು 40 ರೂಪಾಯಿ, ಇದು 5 ರೂಪಾಯಿ. ಓಕೆ ಓಕೆ ಮಾಡ್ತೀನಿ ಮಾಡ್ತೀನಿ. ಓಕೆ, ಸೊ 2340 ಮತ್ತೆ 50, ಸರಿ? ನೀವು ಪರ್ಫೆಕ್ಟ್ ಆಗ್ತಾ ಹೋದ್ರೆ ನಾನು ಹೈ ಲೆವೆಲ್ ತಗೋತಾ ಹೋಗ್ತೀನಿ, ಸರಿನಾ? ಓಕೆ, ಈಗ 3 ಡಿಜಿಟ್ ತಗೋಣ, 3 ಡಿಜಿಟ್ ತಗೋಣ. ಓಕೆ, 214 + 371. ಓಕೆ, ಈಗೇನ್ ಮಾಡಿ, 100 ತಗೊಳ್ಳಿ ಫಸ್ಟ್, 200 + 300 ಕೂಡಿಸ್ಕೊಂಬಿಡಿ, ಎಷ್ಟಾಯ್ತು? 500 ಆಯ್ತು. ಓಕೆ, ನೆಕ್ಸ್ಟ್ 10 + 70 ಕೂಡಿಸ್ಕೊಳ್ಳಿ, ಎಷ್ಟಾಯ್ತು? 80 ಆಯ್ತು. ನೆಕ್ಸ್ಟ್ ಎಷ್ಟಾಯ್ತು? 4 + 1 ಮಾಡ್ಕೊಳ್ಳಿ, ಎಷ್ಟು? 5. ಹಾಗಾದ್ರೆ ಇದು 500 ರೂಪಾಯಿ ಆಯ್ತು, ಇದು 80 ರೂಪಾಯಿ ಆಯ್ತು, ಇದು 5 ರೂಪಾಯಿ ಆಯ್ತು. ಸೊ 585 ರೂಪಾಯಿ ಆಗುತ್ತೆ. ಓಕೆ, ವೆರಿ ಗುಡ್, ಎಲ್ಲರೂ ಚೆನ್ನಾಗಿ ಆನ್ಸರ್ ಮಾಡ್ತಾ ಇದ್ದೀರಾ. ಓಕೆ, 3 ಡಿಜಿಟ್ ನಂಬರ್. ನೆಕ್ಸ್ಟ್, 493 + 284. ಓಕೆ, ಮೊದ್ಲೇನ್ ಮಾಡಿ, 400 200 ನ ಕೂಡಿಸ್ಕೊಳ್ಳಿ, 400 200, ಎಷ್ಟಾಯ್ತು? 600 ರೂಪಾಯಿ. ನೆಕ್ಸ್ಟ್, 90 80, 90 ಕ್ಕೆ 10 ಕೂಡಿಸಿ, 100 ಆಯ್ತು, ಇನ್ 70, ಸರಿನಾ? 90 80, 170. ನೆಕ್ಸ್ಟ್, 3 4 7, ಸೊ 600 170, ಅಂದ್ರೆ 777 ಆಯ್ತು, ಸರಿನಾ? ಓಕೆ, ವೆರಿ ಗುಡ್, ವೆರಿ ಗುಡ್, ವೆರಿ ಗುಡ್. ಓಕೆ, ವೆರಿ ಗುಡ್, ತುಂಬಾನೇ ಚೆನ್ನಾಗಿ ಆನ್ಸರ್ ಮಾಡ್ತಾ ಇದ್ದೀರಾ. ನೆಕ್ಸ್ಟ್, ಈಗ 364 + 589. ಓಕೆ, ಈಗೇನ್ ಮಾಡಿ, 300 500 800 + 60 + 80 140 + 4 + 9 13 840 ಅಂದ್ರೆ 940 + 13 953. ಓಕೆ, ಸರಿ, ವೆರಿ ಗುಡ್. ಅಲ್ಲ, ನಿಮ್ ಆಕ್ಚುಲಿ ನಿಮ್ಗೆ ಹೆಲ್ಪ್ ಆಗ್ತಾ ಇದೇನೋ? ಇಲ್ಲ ಸರ್, ನಮ್ಗೆ ಇದೆಲ್ಲ ಬರುತ್ತೆ ಅಂತಂದ್ರೆ ನಾನು ಬೇಕಾದ್ರೆ ನಾನು ಬಿಟ್ಬಿಡ್ತೀನಿ ಸರ್. ಇವೆಲ್ಲ ಬರುತ್ತೆ ಬೇಡ ಸರ್, ಇದಕ್ಕಿಂತ ನೆಕ್ಸ್ಟ್ ನೆಕ್ಸ್ಟ್ ಪಾರ್ಟ್ ಹೋಗಿ ಅಂತ. ಇಲ್ಲ ಸರ್, ಇದು ಹೆಲ್ಪ್ ಆಗ್ತಾ ಇದೆ ಅಂತಂದ್ರೆ ನಾನು ಕಂಟಿನ್ಯೂ ಮಾಡ್ತೀನಿ. ಹೆಲ್ಪ್ ಆಗ್ತಾ ಇದೆ ಸರ್. ಓಕೆ, ವೆರಿ ಗುಡ್, ವೆರಿ ಗುಡ್. ಆಕ್ಚುಲಿ ಓಕೆ, ನಿಮ್ ಸ್ಪೀಡ್ ಇಂಪ್ರೂವ್ಮೆಂಟ್ ಆಗ್ಬೇಕು, ಅದೇ ನನ್ನ ಇಂಟೆನ್ಷನ್. ಓಕೆ ಓಕೆ, ಕಂಟಿನ್ಯೂ ಸರ್, ಕಂಟಿನ್ಯೂ. ಥ್ಯಾಂಕ್ ಯು. ನಾ 4 ಡಿಜಿಟ್ ನಂಬರ್ ತಗೋತಾ ಹೋಗ್ತೀನಿ. ಓಕೆ, ಸರಿ ಸರಿ, ಹಾ, ಇಟ್ಸ್ ಹೆಲ್ಪ್ಫುಲ್. ಓಕೆ, ಪ್ಲೀಸ್ ಕಂಟಿನ್ಯೂ ಸರ್. ಓಕೆ, ವೆರಿ ಗುಡ್, ವೆರಿ ಗುಡ್. ನೋಡಿ ನೋಡಿ, ನನ್ನ ಲಾಸ್ಟ್ ಟೈಮ್ ನೀವು ನನ್ನ ಕ್ಲಾಸ್ ಅಟೆಂಡ್ ಮಾಡಿದ್ರೆ, ಹೀಗೆ ಎವ್ರಿ ಡೇ ನನ್ನ ಕ್ಲಾಸ್ ಅಟೆಂಡ್ ಮಾಡ್ಕೋತ ಹೋಗಿ, ನಾನು ನಿಮ್ಗೆ ಯಾವುದೇ ಮೆಂಟಾಲಿಟಿ, ನೀವು ಸೆಂಟ್ರಲ್ ಗೌರ್ಮೆಂಟ್, ನೀವು ಬ್ಯಾಂಕ್ ಎಕ್ಸಾಮ್ಸ್ ಆಗಿರ್ಬೋದು, ಎಸ್ ಎಸ್ ಸಿ ಎಕ್ಸಾಮ್ ಆಗಿರ್ಬೋದು, ರೈಲ್ವೆ RRB ಎಕ್ಸಾಮ್ ಆಗಿರ್ಬೋದು, ಮತ್ತೆ ನಮ್ಮ ಸ್ಟೇಟ್ ಗೌರ್ಮೆಂಟ್ ಅಲ್ಲಿ KPSC ಅಲ್ಲಿ ನೀವು ಮೆಂಟಾಲಿಟಿ ಕ್ವಶನ್ಸ್ ಯಾವ್ದೇ ಸಾಲ್ವ್ ಮಾಡ್ಬೇಕು, ಆ ತರ ನಾನು ನಿಮ್ಗೆ ಟ್ರೈನಿಂಗ್ ಮಾಡ್ತೀನಿ. ಬಟ್ ನನಗೆ ಈ ಬ್ಯಾಂಕ್ ಅಲ್ಲಿ ಸ್ಟೂಡೆಂಟ್ಸ್ ಅಲ್ಲಿ ಸಿಂಪ್ಲಿಫಿಕೇಶನ್ ಕ್ವಶನ್ಸ್ ಬರ್ತವೆ, ನಂಬರ್ ಸೀರೀಸ್ ಕ್ವಶನ್ ಬರ್ತವೆ, ಡೇಟಾ ಇಂಟರ್ಪ್ರಿಟೇಷನ್ ಬರುತ್ತೆ. ನೋಡಿ, ಅಲ್ಲಿ ಲಿಟಲ್ ಬಿಟ್ ಸ್ಪೀಡ್ ಅಂತ ಹೇಳಿದ್ದಾರೆ. ಓಕೆ, ಸ್ಪೀಡ್ ಮಾಡ್ತೀನಿ. ಓಕೆ, ಸೊ ಅದಕ್ಕೋಸ್ಕರ ನಾನು ನಿಮ್ಗೆ ಈ ತರ ಹೇಳ್ಕೊಡ್ತಾ ಇದೀನಿ. ಓಕೆ, ನಂದು ಒಂದೊಂದೇ ಕ್ಲಾಸ್ ಅಟೆಂಡ್ ಮಾಡ್ಕೋತ ಹೋದಂಗೆ ನಿಮ್ ಸ್ಪೀಡ್ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ಓಕೆ ಸರಿ, ಈಗ 974 861. ಓಕೆ, 900 800, 900 100 ಆಡ್ ಮಾಡಿ 1000 ಆಯ್ತು, ಇನ್ನ 1700. ಓಕೆ, 70 60 130, 4 + 1 5, 1700 1800 1830 1835. ಓಕೆ, 1835, ವೆರಿ ಗುಡ್. ಓಕೆ, ವೆರಿ ಗುಡ್, ವೆರಿ ಗುಡ್. ಓಕೆ ಓಕೆ, ಸಾಲ್ವ್ ಮಾಡ್ತೀನಿ, ಸಾಲ್ವ್ ಮಾಡ್ತೀನಿ. ಓಕೆ, ಡೆಸಿಮಲ್ ಡಿಜಿಟ್ ಪ್ರಾಬ್ಲಮ್ ಸಾಲ್ವ್ ಮಾಡಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಾನು ಸಪರೇಟ್ ಕ್ಲಾಸ್ ತಗೋತೀನಿ. ಓಕೆ, ಅದು ಆ ಕ್ಲಾಸ್ ಅಲ್ಲಿ ನಾನು ಟೀಚ್ ಮಾಡ್ತೀನಿ, ಆಯ್ತಾ? ಓಕೆ, ಡೆಸಿಮಲ್ ಪ್ರಾಬ್ಲಮ್ಸ್ ಮಾಡ್ತೀನಿ. ಓಕೆ ಓಕೆ, ಸರಿ. ಈಗ ಹೇಳಿ ನೋಡಿ, ಇದು 974 ಇದೆ, ಇದು 861 ಇದೆ. ಸೊ 900 800 ಕೂಡಿಸ್ಕೊಳ್ಳಿ, 1700 ಆಗುತ್ತೆ. ನೆಕ್ಸ್ಟ್, 70 + 60 ಕೂಡಿಸ್ಕೊಳ್ಳಿ, 130 ಆಗುತ್ತೆ. 4 + 1 ಕೂಡಿಸ್ಕೊಳ್ಳಿ, 5 ಆಗುತ್ತೆ. ಓಕೆ, ಸೊ ಇದು 1875. ಓಕೆ, ನೆಕ್ಸ್ಟ್, 441 788 ಹೇಳಿ.
Okay, 400, 700, 1100, 40, 80, 120, 1 plus 8, 9. So, hagadre 1100, idu 1200, 1220, 1229. Very good, 1229 agutte. Okay, Santosh join agidre, welcome Santosh avare. Next, 888. 777. Okay, 800, 700. 800 ಗೆ 200 ಆಡ್ ಮಾಡಿ ಇನ್ 500 ಉಳಿತು 1500. 1500 ಪ್ಲಸ್ 80 ಪ್ಲಸ್ 70 150. 8 ಪ್ಲಸ್ 7 15. 1500 1650. 1665. ಓಕೆ, ಕೆಲವರು ಸ್ವಲ್ಪ ಫಾಸ್ಟ್ ಮಾಡಿ ಅಂದಿರಿ, ನಾನು ಫಾಸ್ಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ತುಂಬಾ ಫಾಸ್ಟ್ ಆದ್ರೆ ನೀವು ನನ್ಗೆ ಹೇಳ್ಬೋದು. ಓಕೆ, ನೆಕ್ಸ್ಟ್ ಲೆವೆಲ್ ಸರ್. ಓಕೆ, ನೆಕ್ಸ್ಟ್ ಲೆವೆಲ್ ಹೇಳ್ಕೊತ ಹೋಗ್ತೀನಿ. ನೀವು ಪರ್ಫೆಕ್ಟ್ ಆದ್ರೆ ನಾನು ನೆಕ್ಸ್ಟ್ ಲೆವೆಲ್ ಹೇಳ್ಕೊತ ಹೋಗ್ತೀನಿ. ಓಕೆ ಓಕೆ, ನೆಕ್ಸ್ಟ್. ಓಕೆ ಓಕೆ, ಈಗ ಸ್ವಲ್ಪ ಹೈ ಲೆವೆಲ್ ತಗೋಣ. ಓಕೆ, ನನಗೆ ಆನ್ಸರ್ ಮಾಡಿ. 78, 48, 56 ಎಷ್ಟಾಗುತ್ತೆ? ಓಕೆ, ವೆರಿ ಗುಡ್. ಓಕೆ ರಾಕೇಶ್ ಅವರು, ವೆರಿ ಗುಡ್, ವೆರಿ ಗುಡ್. ಓಕೆ ಉಷಾ, ಕಿರಣ್, ಪ್ರಸಾದ್, ರೋಹನ್, ಕವಿತಾ, ಕವಿತಾ ಮಾಳ್ಗಿ ಅವರು, ವೆರಿ ಗುಡ್. ಓಕೆ ಅರ್ಪಿತಾ, ಕೃಷ್ಣ, ಸುಶಾಂತ್, ಓಕೆ ವೆರಿ ಗುಡ್, ವೆರಿ ಗುಡ್. ಸೊ ಏನ್ ಮಾಡಿ, ಇದನ್ನ 70, 40, 50 ಆಡ್ ಮಾಡಿ. 70, 40. ಸೊ ನಾನು ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, ಈ 70 + 40 ಮಾಡಿದಾಗ ಫಾಸ್ಟ್ ಆಗ್ಬೇಕು ಅಂತಂದ್ರೆ 70 ನೀವು ಎಷ್ಟ್ ಆಡ್ ಮಾಡಿದ್ರೆ ಅದು 100 ಆಗುತ್ತೆ. 70 ಈ 40 ಏನ್ ಮಾಡಿ, ಫಸ್ಟ್ 30 ಆಡ್ ಮಾಡ್ಕೊಳ್ಳಿ, ಅವಾಗ ಏನಾಗುತ್ತೆ, 100 ಆಗುತ್ತೆ. ಇನ್ ಇಲ್ಲಿ ಎಷ್ಟು ಉಳಿತು, 10 ಉಳಿತು, 110 ಆಗುತ್ತೆ. ಓಕೆ ಸರಿ, 70 - 40 ಅಂತಂದ್ರೆ ಫಸ್ಟ್ 30 ಆಡ್ ಮಾಡಿ, ಇನ್ 10 ಉಳಿತು, 110. 110 ಪ್ಲಸ್ 50, 160. ಓಕೆ 160 ಆಯ್ತು. ನೆಕ್ಸ್ಟ್ 8 ಪ್ಲಸ್ 8, 16. 16 4 ಆಡ್ ಮಾಡಿ ಮತ್ತೆ 2 ಆಡ್ ಮಾಡಿ ಎಷ್ಟಾಯ್ತು, 22. ಸೊ ಇಟ್ ಈಸ್ 182. ಓಕೆ 182. ಓಕೆ ವೆರಿ ಗುಡ್, ಚೆನ್ನಾಗಿ ಆನ್ಸರ್ ಮಾಡಿದ್ರಿ ಎಲ್ಲರೂ. ಓಕೆ ಇದನ್ನ ಆನ್ಸರ್ ಮಾಡಿ, 59 ಪ್ಲಸ್ 48 ಪ್ಲಸ್ 86 ಇಸ್ ಹೌ ಮಚ್? ಓಕೆ ವೆರಿ ಗುಡ್. ಓಕೆ ವೆರಿ ಗುಡ್, ವೆರಿ ಗುಡ್. ಸೊ ನೋಡಿ, 50 + 40 + 80 ನೋಡಿ, 50 - 40 ಕೂಡಿಸಿ 90, 90 ಮತ್ತೆ 80, 170 ಆಯ್ತು. 170. ಓಕೆ 9 + 8 17, 17 + 6 17 + 6 17 + 3 + 3 23. ಸೊ ಏನಾಯ್ತು, 193. ಓಕೆ ವೆರಿ ಗುಡ್. ಸೊ ಹಾಗಾದ್ರೆ ಇದನ್ನ ಹೇಳಿ, 241 + 536 357 ಇಸ್ ಹೌ ಮಚ್? ವೆನ್ ಯುವರ್ ಡೇಟಾ ಇಂಟರ್ಪ್ರಿಟ್ ಕ್ಲಾಸಸ್ ವಿಲ್ ಕಂಡಕ್ಟ್, ಪ್ಲೀಸ್ ಗಿವ್ ದ ಇನ್ಫಾರ್ಮೇಶನ್. ಓಕೆ, ಸೊ ನಾನು ನೀವು ಟೆಲಿಗ್ರಾಮ್ ಅಲ್ಲಿ ಈಶ್ವರ್ ಗಿರಿ ಅಂತಿದೆ, ಸಾರಿ ಈಶ್ವರ್ ಗಿರಿ ಅಂತಿದೆ, ನೀವು ಅಲ್ಲಿ ಬಂದು ಜಾಯಿನ್ ಆಗಿ. ಓಕೆ, ಸೊ ನಾನು ನಿಮ್ಗೆ ಯಾವಾಗ ನಾನು ಇನ್ಫಾರ್ಮ್ ಮಾಡ್ತೀನಿ. ಓಕೆ, ಈಶ್ವರ್ ಗಿರಿ ಅಂತ ನೀವು ಸರ್ಚ್ ಮಾಡಿ, ಟೆಲಿಗ್ರಾಮ್ ಅಲ್ಲಿ ಸಿಗ್ತೀನಿ. ಓಕೆ ಆನ್ಸರ್ ಮಾಡ್ತಾ ಇದ್ದೀರಿ, ವೆರಿ ಗುಡ್. ಓಕೆ ಫಸ್ಟ್ ಏನ್ ಮಾಡಿ, 200 500 300, 200 500 800 800 300 ಎಷ್ಟಾಯ್ತು, ಸಾರಿ 200 500 700 700 300 1000 ಆಯ್ತು. ಓಕೆ 1000. ನೆಕ್ಸ್ಟ್ 40 30 50, 40 30 70, 70 + 50 ಅಂತಂದ್ರೆ 120. ಓಕೆ ನೆಕ್ಸ್ಟ್ 1 + 6 7, 7 + 7 14. ಸೊ ಎಷ್ಟಾಯ್ತು, 1000 120 30, 1000 134. ಓಕೆ 1000 134. ಓಕೆ ಸೊ ನಾವ್ ಯಾವತ್ತು ಲೆಫ್ಟ್ ಟು ರೈಟ್ ಹೋಗ್ಬೇಕಾಯ್ತಾ? ಓಕೆ ವೆರಿ ಗುಡ್, ಎಲ್ಲರು ಚೆನ್ನಾಗಿ ಆನ್ಸರ್ ಮಾಡ್ತಾ ಇದ್ದೀರಾ. ಓಕೆ ಈಗ 4 23 + 5 34 + 281. ಓಕೆ ವೆರಿ ಗುಡ್, ಅಮೇಝಿಂಗ್ ಅಂತ ಹೇಳಿದ್ರಿ. ಓಕೆ ಹಾಗಾದ್ರೆ ನಮ್ಗೆ ಹೆಲ್ಪ್ ಆಗ್ತಾ ಇದೆ ಅನ್ಕೋತಾ ಇದ್ದೀನಿ.
ಓಕೆ, ಆನ್ಸರ್ ಮಾಡ್ತಾ ಇದ್ದೀರಿ. ಓಕೆ ಓಕೆ ಓಕೆ, ವೆರಿ ಗುಡ್. ಓಡಿದ ನೋಡಿ, 400, 500, 900, 900 plus 200. ಸೊ ಸಾರಿ, 400, 500, 900, 900, 1100. ಓಕೆ, 1100. ನೆಕ್ಸ್ಟ್ 20, 30, 20, 30, 50, 50 plus 80, 55 plus. ಓಕೆ, ಇದು 130 ಆಯ್ತು. ನೆಕ್ಸ್ಟ್ 3 plus 4, 7, 7 plus 1, 8. ಓಕೆ, 1100, 1200, 1238 ಆನ್ಸರ್. ವೆರಿ ಗುಡ್, 1238. ಸೊ ಇದು ಬ್ಯಾಂಕ್ ಸ್ಟೂಡೆಂಟ್ಸ್ ನಿಮ್ ಸಿಂಪ್ಲಿಫಿಕೇಶನ್ ಕ್ವಶನ್ಸ್ ಅಲ್ಲಿ ಬರ್ತದೆ ನೋಡಿ. ಮತ್ತೆ ಕೆ ಪಿ ಎಸ್ ಇದವ್ರಿಗೆ ನಿಮ್ ಡೇಟಾ ಇಂಟರ್ಪ್ರೇಷನ್ ಅಂತ ಬರುತ್ತೆ. ಲಾಸ್ಟ್ ಟೈಮ್ ಕೆ ಎಸ್ ಎಕ್ಸಾಮ್ ಅಲ್ಲಿ ಟೋಟಲ್ 18 ಮಾರ್ಕ್ಸ್ ಗೆ ಡೇಟಾ ಇಂಟರ್ಪ್ರೇಷನ್ ಕೇಳಿದ್ದ. ಸೊ ಅಲ್ಲಿ ಅಡಿಷನ್, ಸಬ್ಸ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್ ಮೇಲೆ ಕ್ವಶನ್ಸ್ ಬರ್ತವೆ. ಸೊ ಅದ್ ನಿಮ್ಗೆ ಹೆಲ್ಪ್ ಆಗುತ್ತೆ. ಓಕೆ, ಗ್ರೇಟ್ ಸರ್, ಕೀಪ್ ಗೋಯಿಂಗ್, ಥ್ಯಾಂಕ್ ಯು. ಸೊ ನಿಮ್ಗೆ ಈ ಕಮೆಂಟ್ ಇದ್ದ ನನ್ಗೆ ಗೊತ್ತಾಗುತ್ತೆ ನಿಮ್ಗೆ ಯಾವ ಮಟ್ಟಿಗೆ ಅರ್ಥ ಆಗ್ತಾ ಇದೆ ಅಂತ. ಓಕೆ, ವೆರಿ ಗುಡ್. ಸರಿ, ನೆಕ್ಸ್ಟ್. ಓಕೆ, 4 digit ತಗೋಣ ಸರ್. ಫೈಂಡಿಂಗ್ ವೆರಿ ಈಸಿ ಇನ್ ಕ್ರ್ಯಾಕಿಂಗ್, ಕೀಪ್ ಗುಡ್ ಗೋಯಿಂಗ್ ಸರ್. ಥ್ಯಾಂಕ್ ಯು, ವೆರಿ ಗುಡ್, ಥ್ಯಾಂಕ್ ಯು, ಥ್ಯಾಂಕ್ ಯು. ನೆಕ್ಸ್ಟ್, 582, 471 plus 632 ಇಸ್ ಹೌ ಮಚ್? 500, 400, 900, 900, 1500, 1500, 80 plus 70, 150, 150 plus 30, 180. ನೆಕ್ಸ್ಟ್, 2 plus 1, 3, 3 plus 2, 5. 1500, 1680, 1685. ಓಕೆ, ವೆರಿ ಗುಡ್. ಸೊ ಆನ್ಸರ್ 1685. ಓಕೆ, ಸೊ ಆನ್ಸರ್ 1685. ಓಕೆ, ವೆರಿ ಗುಡ್. ಓಕೆ, ವೆರಿ ಗುಡ್, 1685, ವೆರಿ ಗುಡ್. ಓಕೆ, ಸೊ ಇನ್ನೊಂದು ನಂಬರ್ ತಗೋಣ. 837 plus 982 plus 761 is how much? ಓಕೆ, 800, 900 ಎಷ್ಟಾಯ್ತು? 1700, 1700, 2400 plus 30, 80, 110, 110 plus 60, 170. ಓಕೆ, ನೆಕ್ಸ್ಟ್, 7 plus 2, 9, 9 plus 1, 10. 2400, 2500, 2580. ವೆರಿ ಗುಡ್, ವೆರಿ ಗುಡ್, ವೆರಿ ಗುಡ್, ವೆರಿ ಗುಡ್. 2580, ವೆರಿ ಗುಡ್. ಓಕೆ ಓಕೆ, ವೆರಿ ಗುಡ್, ವೆರಿ ಗುಡ್, ತುಂಬಾನೇ ಚೆನ್ನಾಗಿ ಆನ್ಸರ್ ಮಾಡ್ತಾ ಇದ್ದೀರಾ. ಓಕೆ, ನಾ ಇನ್ನೊಂದ್ಸರಿ ಹೇಳ್ಬಿಡ್ತೀನಿ ನೋಡಿ ಫ್ರೆಂಡ್ಸ್. ನಿಮ್ಗೆ 8 plus 9 ಕೊಟ್ಟಾಗ ನೀವೇನ್ ಮಾಡ್ಬೇಕು, ಈ 9 ಆಡ್ ಮಾಡೋ ಬದಲು ಕನ್ಫ್ಯೂಷನ್ ಆಗುತ್ತೆ. 8 plus 2 ಮಾಡ್ಕೊಳ್ಳಿ, ಸರಿನಾ? 10 ಆಯ್ತು, ಇನ್ನೆಷ್ಟು ಉಳಿತು? 7 ಉಳಿತು. ಎಷ್ಟಾಯ್ತು? 10 plus 7, 17 ಆಯ್ತು. ವೆರಿ ಹೆಲ್ಪ್ಫುಲ್ ಸರ್. ಓಕೆ, ಥ್ಯಾಂಕ್ ಯು, ಥ್ಯಾಂಕ್ ಯು. ಓಕೆ, ಈಗ ನೋಡಿ, ದ್ರಾಕ್ಷಾಯಣಿ ಜಾಯ್ನ್ ಆಗಿದ್ದಾರೆ, ವೆಲ್ಕಮ್ ದ್ರಾಕ್ಷಾಯಣಿ ಅವರೇ. ಓಕೆ, ಈಗ ನೋಡಿ, 7 plus 5 ಅಂದಾಗ, ನಾ ಇನ್ನೊಂದ್ಸರಿ ಹೇಳ್ತೀನಿ, 7 plus 5 ಮಾಡಿದಾಗ ಸಡನ್ ಆಗಿ ಆನ್ಸರ್ ಬರಲ್ಲ, ಸ್ಟ್ರಕ್ ಆಗ್ಬಿಡುತ್ತೆ. ಅದಕ್ಕೆ ಏನ್ ಮಾಡಿ, ಈ 5 ನ ಸ್ಪ್ಲಿಟ್ ಮಾಡಿ 3 plus 2 ಅಂತ ಮಾಡ್ಕೊಳ್ಳಿ. 7 plus 3, 10. ಓಕೆ, ಪ್ಲಸ್ 2 ಎಷ್ಟಾಗುತ್ತೆ? 12 ಆಗುತ್ತೆ. ಇನ್ನೊಂದ್ಸರಿ ಹೇಳ್ತೀನಿ ನೋಡಿ, 70 plus 50 ಇದ್ರೆ ಏನ್ ಮಾಡಿ, +30 ಮಾಡ್ಕೊಳ್ಳಿ, ಆಮೇಲೆ 20. ಓಕೆ, ಥ್ಯಾಂಕ್ ಯು, ವೆರಿ ಹೆಲ್ಪ್ಫುಲ್ ಸರ್. ಓಕೆ, ಥ್ಯಾಂಕ್ ಯು. 100 plus 20 ಎಷ್ಟಾಯ್ತು? 120 ಆಯ್ತು. ಓಕೆ, 700 plus 600 ಇದ್ರೆ ಅನ್ಕೊಳ್ಳಿ, ಮೊದ್ಲೇ 300 ಕೊಟ್ಬಿಡಿ, ಎಷ್ಟಾಯ್ತು? 1000 ಆಯ್ತು. ಓಕೆ, ನೆಕ್ಸ್ಟ್ 300 ಉಳಿತು, 1300 ಆಗುತ್ತೆ. ಓಕೆ, ಸರಿನಾ? ಯಾವತ್ತು ನಾವು ಹೇಗ್ ಸ್ಪ್ಲಿಟ್ ಮಾಡ್ಬೇಕಂದ್ರೆ ನಮ್ಗೆ 0-0 ಲೆಕ್ಕದಲ್ಲಿ ಬರಬೇಕು. ಓಕೆ, ಸರಿ. ಓಕೆ, ನೆಕ್ಸ್ಟ್ ನಂಬರ್ ತಗೋಣ, 4 digit ತಗೋಣ. 5836 plus 2153. ಓಕೆ, 5000, 2000, 7000, 800, 100, 900, 30 plus 50, 80, 6 plus 3, 9, 7000, 9, 89, 7000, 9, 89. ಓಕೆ, ವೆರಿ ಗುಡ್, ಚೆನ್ನಾಗಿ ಆನ್ಸರ್ ಮಾಡ್ತಾ ಇದ್ದಾರೆ, ವೆರಿ ಗುಡ್. ಸೊ ಹೇಗ್ ಬರ್ಬೇಕು ನಾವು? ಯಾವತ್ತು ಲೆಫ್ಟ್ ಟು ರೈಟ್ ಹೋಗ್ಬೇಕು, ಅವಾಗ ಮೈಂಡ್ ಕ್ಯಾಲ್ಕುಲೇಷನ್ ಆಗುತ್ತೆ. ವೆರಿ ಗುಡ್ ನೋಡಿ, ನಿಮ್ದೆಲ್ಲರದು ಸ್ಪೀಡ್ ತುಂಬಾನೇ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಓಕೆ, ಸರಿ. ಈಗ ಓಕೆ, ಯಾರಿಗಾದ್ರೂ ಅರ್ಥ ಆಗಿಲ್ಲ ಅಂದ್ರೆ ನೀವು ಕಮೆಂಟ್ ಮಾಡಿ, ನಾನು ಬೇಕಾದ್ರೆ ಸ್ಲೋ ಮಾಡ್ತೀನಿ. ಓಕೆ, ಸೊ ನನ್ಗೆಲ್ಲಾರನು ನೋಡ್ಬೇಕಾಗತ್ತೆ. ಸೊ ಅರ್ಥ ಆಗ್ಲಿಲ್ಲ ಅಂದ್ರೆ ನಾನು ಇನ್ನೊಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ. ಅರ್ಥ ಆಗ್ತಾ ಇದೆ ಅಂದ್ರೆ ಇನ್ನೂ ಸ್ವಲ್ಪ ಹೈ ಲೆವೆಲ್ ಕ್ವಶನ್ಸ್ ತಗೋತೀನಿ. ಓಕೆ, ಸೊ ಓಕೆ ಓಕೆ, ನೆಕ್ಸ್ಟ್, 2481, 7365, 2000
2007 7000 9000 9000 70 9000 9000, it is 700. Next 80 60 140. Okay, next 1 plus 6 5 7700 800 846 7846. It is 9000. Okay, 9846. Okay, very good. It is 9 now. 2 plus 7. Okay. Sorry, next number. 8888 plus 7653. 8000 plus 2000. Plus ishtu? Nodi 8000 plus 7000. Okay. 8 guest maadi 2 add maadkoli 2000 in next to 15000. Okay, 15000. Next to 800 plus 600 1400. Next 80 plus 20 maadkoli next to 130. 8 plus 2 maadkoli in 1 ide 1. Okay, so ide add maadbeku. Okay, 15000 ge 1000 maadi 16000 plus 400. Next 17000 30. Next to 15000 plus 100 16400 16500 16531 sorry 8 plus 3 sorry 11 into 541. Okay, so idanna split maadi idanna 8000 7000 800 600 80 50 8 plus 3. Okay, so next 7 4 3 2 1 3 6 5 3 4 70000 30000 ತಗೊಳ್ಳಿ 70000 ಬಿಕಾಸ್ ಇದು 70000 ಆಗುತ್ತೆ. ನೆಕ್ಸ್ಟ್ 40 plus 60 ಎಷ್ಟಾಯ್ತು 10000 ಆಯ್ತು 300 400 500. It is 800. Next 20 plus 30, 50. 1 plus 4, 5. So, yestaito 1,10,000. Very good. 1,10,008. Idesti there? 50. 1,10,000. 1,10,855. Okay, very good. Sir, iga moor number to ana. 3251 plus 4328 plus 6354. ಇದನ್ ಹೇಳಿ. ಶ್ರುತಿ ಜಾಯಿನ್ ಆಗಿದ್ದಾರೆ, ವೆಲ್ಕಮ್ ಶ್ರುತಿ ಅವರೇ. ಓಕೆ ನೋಡಿ, ನಾವೀಗ ಫಾಸ್ಟ್ ಕ್ಯಾಲ್ಕುಲೇಷನ್ ಹೇಗ್ ಮಾಡ್ಬೇಕು ಅಂತ ಕಲಿತಾ ಇದ್ವಿ. ಸೊ ಲೆಫ್ಟ್ ಇಂದ ರೈಟ್ ಹೋಗ್ಬೇಕು. 3000 4000 7000 plus 6000 13000 ಆಯ್ತು. ಓಕೆ 200 plus 300 500 plus 300 800. Next 50 plus 20 70 70 plus 50 120. Next 1 plus 8 9 9 plus 4 13. So 13800 900 920 933. So 13933. ಓಕೆ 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 ಸರಿ, ಈಗ ಸಬ್ಸ್ಟ್ರಾಕ್ಷನ್ ನೋಡೋಣ. ಓಕೆ, ಸಬ್ಸ್ಟ್ರಾಕ್ಷನ್ ಹೇಗ್ ಮಾಡಬೇಕು ಅಂತ ನೋಡೋಣ. ಓಕೆ, ಅಡಿಷನ್ ಪರ್ಫೆಕ್ಟ್ ಐತ್ರಿ. ಓಕೆ, ಸಬ್ಸ್ಟ್ರಾಕ್ಷನ್ ನೋಡೋಣ ಫಾಸ್ಟ್ ಆಗಿ ಹೇಗ್ ಮಾಡೋದು. ಓಕೆ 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 ಸರಿ. ಸೊ ಓಕೆ ಸರಿ, ಈಗ ಸ್ಮಾಲ್ ನಂಬರ್ಸ್ ತಗೋಣ. ಈಗ ನೋಡಿ, ಆಕ್ಚುಲಿ ರಮೇಶ್ ಮತ್ತೆ ಸುರೇಶ್ ಇದ್ದಾರೆ. ಓಕೆ, ರಮೇಶ್ ಹತ್ರ 8 ಇದೆ, ಇವನಿಗೆ 5 rupees ಬೇಕಂತೆ. ಓಕೆ, ಸೊ ಅಂದ್ರೆ ಮೈನಸ್ ಮಾಡ್ಬೇಕು 8 ಅಲ್ಲಿ, ಅವ್ನ 5 rupees ಬೇಕಂತೆ. ಇನ್ನೆಷ್ಟು ಉಳಿಯುತ್ತೆ? 3 ಉಳಿಯುತ್ತೆ, ಸರಿನಾ? ಅದೇ ರಮೇಶ್ ಹತ್ರ 80 ಇದೆ, ಇವನಿಗೆ 50 rupees ಬೇಕಂತೆ. 80 ಇದ್ದಲ್ಲಿ 50 ಆದ್ರೆ ಇನ್ನ 30 ಉಳಿತು, ಸರಿನಾ? 800 ಮೈನಸ್ ಅಂತಂದ್ರೆ ನಿಮ್ಮ ಹತ್ರ ಇರೋ ದುಡ್ಡನ್ನ ಕೊಡ್ತಾ ಇದ್ದೀರಿ ಅಂತ ಅನ್ಕೊಳ್ಳಿ.
ಮೈನಸ್ ಅಂತಂದ್ರೆ ನಿಮ್ಮ ಹತ್ರ ಇರೋ ದುಡ್ಡನ್ನ ಕೊಡ್ತಾ ಇದ್ರಿ, 800 ಅಲ್ಲಿ 500 ಬೇಕಂತಂತೆ. ಮೈನಸ್ ಅಂದ್ರೆ ಎಷ್ಟಾಯ್ತು? 300. ಓಕೆ, 8000 ಮೈನಸ್ 5000 ಎಷ್ಟಾಗುತ್ತೆ? 3000 ಆಗುತ್ತೆ. ಸರಿನಾ? ಓಕೆ, ಈಗ ಬಟ್ ಕೆಲವಷ್ಟು ಓಕೆ, ಈಗ ನೋಡಿ ನಾನು ಮತ್ತೆ ಟ್ರಿಕ್ ಹೇಳ್ಕೊಡ್ತಾ ಇದ್ದೀನಿ ನಿಮ್ಗೆ. ಸಡನ್ ಆಗಿ 13 - 7 ಅಂತಂದ್ರೆ ಏನಾಗುತ್ತೆ? 13 - 7 ನೋಡಿ, 6, 8, 4, 6, 6, 6, 6. ಓಕೆ, ಸೊ ಈಗ ಹೇಗ್ ಮೈನಸ್ ಮಾಡ್ಬೇಕು ನೋಡಿ. ಇದು ರಮೇಶ್ ಹತ್ರ 13 ರೂಪಾಯಿ ಇದೆ ರೀ, ರಮೇಶ್ ಹತ್ರ 13 ರೂಪಾಯಿ ಇದೆ. ಸುರೇಶ್ಗೆ 7 ರುಪೀಸ್ ಬೇಕಂತೆ. ರಮೇಶ್ ಏನ್ ಮಾಡ್ಬೇಕು? ಫಸ್ಟ್ 3 ರೂಪಾಯಿ ಕೊಡ್ಬೇಕು. ಅವಾಗ ಎಷ್ಟಾಯ್ತು? 10 ರೂಪಾಯಿ ಆಯ್ತು. 3 ರೂಪಾಯಿ ಕೊಟ್ಟಾಯ್ತು, ಇನ್ನೆಷ್ಟು ರೂಪಾಯಿ ಕೊಡ್ಬೇಕು? 4 ರೂಪಾಯಿ. 10 ರಲ್ಲಿ ನೋಡಿ, ರಮೇಶ 10 ರೂಪಾಯಲ್ಲಿ ನೋಡಿ, ರಮೇಶ ಏನ್ ಮಾಡ್ತಾನೆ, 13 ರೂಪಾಯಲ್ಲಿ 3 ರೂಪಾಯಿ ಕೊಟ್ರೆ 10 ರೂಪಾಯಿ ಉಳಿತು. ಇನ್ನೆಷ್ಟು ಕೊಡ್ಬೇಕು? 4 ರೂಪಾಯಿ. ಓಕೆ, 16. ಓಕೆ, ಇನ್ನ 4 ರೂಪಾಯಿ ಕೊಡ್ಬೇಕಂದ್ರೆ 6 ಆಯ್ತು. ಓಕೆ, ಸೊ ನೆಕ್ಸ್ಟ್ ಓಕೆ ಇನ್ನೊಂದ್ಸರಿ ಹೇಳ್ತೀನಿ ನೋಡಿ. 12 - 5 ಇದ್ರೆ 12 ಅಲ್ಲಿ -2 ಕೊಡಿ, 2 ಕೊಟ್ಬಿಡ್ರಿ. ಇನ್ನೆಷ್ಟು ಉಳಿತು? 10 ಉಳಿತು. ಆಮೇಲೆ ಎಷ್ಟು ಕೊಡ್ಬೇಕು? 3 ಕೊಡ್ಬೇಕು. ಎಷ್ಟಾಯ್ತು? 7 ಆಯ್ತು. ಸರಿನಾ? ಈಗ ರಮೇಶ್ ಹತ್ರ 140 ರೂಪಾಯಿ ಇದೆ ರೀ, ಸುರೇಶನ್ಗೆ 80 ರೂಪಾಯಿ ಬೇಕಂತೆ. ಫಸ್ಟ್ 40 ರೂಪಾಯಿ ಕೊಟ್ಬಿಡಪ್ಪ, 100 ಉಳಿತಾ? ಇನ್ 40 ಕೊಡಪ್ಪ, 60 ಆಯ್ತು. ಸರಿನಾ? ಅರ್ಥ ಆಗ್ತಾ ಇದೆ ಅಲ್ರಿ? ರಮೇಶ್ ಹತ್ರ 140 ಇದೆ, ಸುರೇಶ್ಗೆ 80 ಬೇಕು. ಫಸ್ಟ್ ರಮೇಶ್ ಏನ್ ಮಾಡ್ಬೇಕು? 140 ಅಲ್ಲಿ 40 ಕೊಟ್ಬಿಟ್ರೆ 100 ರೂಪಾಯಿ. ಇನ್ನೆಷ್ಟು ಕೊಡ್ಬೇಕು? 40 ಕೊಡ್ಬೇಕು. ಹಾಗಾದ್ರೆ ಎಷ್ಟು? 60 ರೂಪಾಯಿ ಆಯ್ತು. ಸರಿನಾ? ಓಕೆ, ನೆಕ್ಸ್ಟ್ 14 - 6 ಹೇಳಿ. 14 - 6, 14 - 4 - 2, 8. ಸ್ಪ್ಲಿಟ್ ಮಾಡ್ಬೇಕ್ರಿ. 14 - 8 ಸಡನ್ ಆಗಿ ಮೈಂಡ್ ಸ್ಟ್ರಕ್ ಆಗ್ಬಿಡುತ್ತೆ, ಅದಕ್ಕೆ 14 - 4 ಮಾಡಿ -2 ಮಾಡ್ಬೇಕು. ಓಕೆ, 8. ಓಕೆ, ಹಾಗಾದ್ರೆ ವೆರಿ ಗುಡ್. ಈಗ ಆನ್ಸರ್ ಮಾಡಿ. 23 - 7 ಹೇಳಿ. 23 - 7 +-3 - -4. ಓಕೆ, ಸ್ವಲ್ಪ ಡಿಫಿಕಲ್ಟ್ ಪ್ರಾಬ್ಲಮ್ಸ್ ತಗೊಳ್ಳಿ ಅಂತ ನೋಡ್ರಿ. ನಾನು ಡಿಫಿಕಲ್ಟ್ ತಗೋತೀನಿ. ಮೊದ್ಲೇ ನೀವು ಚಿಕ್ಕ ಚಿಕ್ಕದ್ ಪರ್ಫೆಕ್ಟ್ ಆಗ್ಬಿಟ್ರೆ ನಾನ್ ಹೈ ಲೆವೆಲ್ ತಗೋತಾ ಹೋದಾಗ ಚೆನ್ನಾಗಿ ನಿಮ್ಗೆ ಆನ್ಸರ್ ಮಾಡಕ್ ಆಗುತ್ತೆ. ಸರಿನಾ? ಇದ ನಾನು ಇನ್ನ 223 ಇರೋದನ್ನ 230, 2300 ತಗೋಬಹುದು. ಅದೇ ನಿಮ್ ಪರ್ಫೆಕ್ಟ್ ಆಗ್ಲಿ ಅಂತ. ಓಕೆ, ಹೇಗ್ ಸ್ಪ್ಲಿಟ್ ಮಾಡ್ಬೇಕು? ಓಕೆ, ಈಗ ನನಗೆ ನಿಮ್ ಆನ್ಸರ್ ಬೇಡ, ಈಗ ನನಗೆ ಹೇಳಿ. ಓಕೆ ಓಕೆ, ಥ್ಯಾಂಕ್ ಯು ಸಾಗರ್. ಸರಿ, ಈಗ ನನಗೊಂದು ಟಿಪ್ ನಂಗೆ ನೀವು ಹೇಳಬೇಕು. ಈಗ ನಾ 33 ದಲ್ಲಿ 8 ಮೈನಸ್ ಮಾಡ್ಬೇಕಾದ್ರೆ ನೀವು ನನಗೆ ಹೇಳಿ, ಆನ್ಸರ್ ಬೇಡ, ಹೇಗ್ ಮೈನಸ್ ಮಾಡ್ಬೇಕನ್ನೋದ್ ಹೇಳಿ, ನನ್ಗೆ ಗೊತ್ತಾಗ್ಬೇಕು, ನಿಮ್ಗೆ ಅರ್ಥ ಆಗಿದ್ದೇನಿಲ್ಲ. ಹಾ, ವೆರಿ ಗುಡ್ ಸಾಗರ್. ಆಮೇಲೆ ಓಕೆ ಓಕೆ ಓಕೆ, ಕರೆಕ್ಟ್, ವೆರಿ ಗುಡ್. ವೆರಿ ಗುಡ್, 33 - 3 - 5. ಓಕೆ, ವೆರಿ ಗುಡ್, ನಿಮ್ಗೆ ಅರ್ಥ ಆಗ್ತಾ ಇದೆ. ಹಾ, ಥ್ಯಾಂಕ್, ನನ್ಗೆ ಅಷ್ಟೇ ಬೇಕಾಗಿದ್ದು. ಮಲ್ಟಿಪ್ಲಿಕೇಶನ್ ಹೇಳಿಕೊಡಿ ಸರ್. ನಾನು ಅಡಿಷನ್ ಸ್ಟ್ರಾಂಗ್ ಆದ್ರೆ ಮಲ್ಟಿಪ್ಲಿಕೇಶನ್ ಇದಕ್ಕಿಂತ ಬೆಸ್ಟ್ ರೀತಿಯಿಂದ ಹೇಳ್ಕೊಡ್ತೀನಿ ರೀ ನಾನು. ಫಸ್ಟ್ ಅಡಿಷನ್ ಸ್ಟ್ರಾಂಗ್ ಆಗಿ. ಓಕೆ, ವೆರಿ ಗುಡ್. 33 ದಲ್ಲಿ ಇದು ರಮೇಶ್ ಹತ್ರ 33 ಇದೆ, ಸುರೇಶ್ಗೆ 8 ರುಪೀಸ್ ಬೇಕು. ನೀವೇನ್ ಮಾಡಿ, 8 ರೂಪಾಯಿ ಬೇಕಲ್ಲ, ಮೊದ್ಲು 3 ರೂಪಾಯಿ ಕೊಟ್ಟು ಕಳಿಸಿ. ಎಷ್ಟಾಯ್ತು? 30 ರೂಪಾಯಿ ಉಳಿತು ರಮೇಶ್ ಹತ್ರ. ಇನ್ನೆಷ್ಟ್ ಬೇಕು? 5 ರೂಪಾಯಿ. 5 ರೂಪಾಯಿ ಕೊಟ್ಟು ಕಳಿಸಿ. ಎಷ್ಟಾಯ್ತು? 25 ರೂಪಾಯಿ. ಹೀಗೆ ಮಾಡಿದ್ರೆ ಮೈಂಡ್ ಕ್ಯಾಲ್ಕುಲೇಷನ್ ಫಾಸ್ಟ್ ಆಗುತ್ತೆ ನಿಮ್ದು. ಓಕೆ, ನನಗೆ ಇದ್ರದ್ ಹೇಳಿ. 54 - 9 ನ ಹೇಗ್ ಮಾಡ್ಬೇಕು ಅನ್ನೋದು ಕಮೆಂಟ್ ಮಾಡಿ. ಓಕೆ, ಸೂಪರ್ ಸೂಪರ್, ಹಾಗಾದ್ರೆ ಚೆನ್ನಾಗಿ ಅರ್ಥ ಆಗ್ತಾ ಇದೆ ನಿಮ್ಗೆ. ಓಕೆ, 54 - 9 ಅಂದ್ರೆ ಮೊದ್ಲು -4 ಮಾಡಿ. ಇನ್ನೆಷ್ಟು ಕೊಡ್ಬೇಕು? 5 ಕೊಡ್ಬೇಕು. ಮೈನಸ್ ಅಂದ್ರೆ ನಿಮ್ ಹತ್ರ ದುಡ್ಡು ಕೊಡ್ಬೇಕು. 54 - 4 ಕೊಟ್ರ ನಿಮ್ ಹತ್ರ 50 ರೂಪಾಯಿ ಉಳಿಯಿತು. ಇನ್ 5 ಕೊಟ್ರೆ 45 ರೂಪಾಯಿ ಉಳಿಯುತ್ತೆ. ಓಕೆ, ಸರಿ, ಈಗ ಫಾಸ್ಟ್ ಕ್ಯಾಲ್ಕುಲೇಷನ್ ಮಾಡೋಣ. ಓಕೆ, ಸೊ ಇದು ಕಾನ್ಸೆಪ್ಟ್ ಅರ್ಥ ಆದ್ರೆ ಫಾಸ್ಟ್ ಕ್ಯಾಲ್ಕುಲೇಷನ್. ಓಕೆ, 87 - 43 ಹೇಳಿ. 80 - 40 ಮಾಡಿ. 80 - 40, 40 ಉಳಿತು. 80 - 40, 47 - 3 ಎಷ್ಟು? 4, 44. ಓಕೆ, ವೆರಿ ಗುಡ್, ವೆರಿ ಗುಡ್, ವೆರಿ ಗುಡ್. ನೋಡಿ, ಇದನ್ನೇನ್ ಮಾಡಿ,
ರಮೇಶನ್ ಹತ್ರ 87 ರೂಪಾಯಿ ಇದೆ, ಸುರೇಶ್ಗೆ 40 ರೂಪಾಯಿ ಬೇಕಂತೆ. ನೀವು 80 ರೂಪಾಯಿ ಮತ್ತೆ 7 ರೂಪಾಯಿ ಅಂತ ಮಾಡ್ಕೊಳ್ಳಿ. ಇನ್ನ 40 ರೂಪಾಯಿ, ಓಕೆ, 40 ರೂಪಾಯಿ ಮತ್ತೆ 3 ರೂಪಾಯಿ ಯಾರಿಗ್ ಬೇಕು? ರಮೇಶ್ಗ್ ಬೇಕು. ಈ 80ರಲ್ಲಿ ಫಸ್ಟ್ 40 ಕೊಟ್ಟು ಬಿಡ್ಬೇಕ್ರಿ, ಓಕೆ. ಇನ್ನ 40 ರೂಪಾಯಿ ರಮೇಶ್ ಹತ್ರ ಉಳಿತು. ಈ 7ರಲ್ಲಿ 3 ರೂಪಾಯಿ ಕೊಟ್ಟು ಬಿಡ್ರಿ, ಓಕೆ. ಇನ್ನ 4 ರೂಪಾಯಿ ಉಳಿತು, ಎಷ್ಟಾಯ್ತು? 44. ಸರಿ, ಹಾಗಾದ್ರೆ 87ನ 80 ರೂಪಾಯಿದಲ್ಲಿ 40 ಕೊಡಿ. ಇನ್ನೆಷ್ಟು ಉಳಿತು? 40 ರೂಪಾಯಿ ಇತ್ತು, ಅದನ್ನ ಇಟ್ಕೊಳ್ಳಿ. ರಮೇಶ್ ಹತ್ರ ಇದೆ 40 ರೂಪಾಯಿ, ಅದನ್ನ ಇಟ್ಕೋಬೇಕು. ಇನ್ 7 ರೂಪಾಯಿದಲ್ಲಿ 3 ರೂಪಾಯಿ ಕೊಡಬೇಕು, ಅಂದ್ರೆ ಎಷ್ಟು ಉಳಿತು? 4 ಆಯ್ತು, ಸರಿನಾ? ಓಕೆ, ಇದನ್ನ ಹೇಳಿ. 53 - 45. ಕೃಷ್ಣ, ದುಡ್ಡು ಇಸ್ಕೊಂಡ್ರೆ ಯಾರು ಕೊಡಲ್ಲ, ಆಯ್ತಪ್ಪ, ಆದ್ರೆ ನಿಮ್ಗೆ ಅರ್ಥ ಮಾಡಿಸೋಕೋಸ್ಕರ. ಓಕೆ, 50 ರೂಪಾಯಿದಲ್ಲಿ ಮೊದಲು 40 ಕೊಡಿ, ಸರಿನಾ? 40 ರೂಪಾಯಿ ನಿಮ್ಮ ಹತ್ರ ಇದೆ. ಇನ್ನ 3 ರೂಪಾಯಿಲಿ 5 ರೂಪಾಯಿ ಕೊಡ್ಬೇಕಾ? 3 ರೂಪಾಯಿ ಕೊಟ್ಬಿಡಿ, ಇನ್ 2 ರೂಪಾಯಿ ಕೊಡ್ಬೇಕಲ್ಲ. ಸೊ 40 ರೂಪಾಯಿಲಿ 2 ತಗದ್ರೆ 8. ನೋಡಿ ಇನ್ನೊಂದ್ಸರಿ ಹೇಳ್ತೀನಿ, ಇದೆಷ್ಟಿದೆ? ಸಾರಿ, 53 - 45. ಓಕೆ, ಏನ್ ಮಾಡ್ರಿ, 50 ರೂಪಾಯಿದಲ್ಲಿ ಮೊದಲು 40 ರೂಪಾಯಿ ಕೊಡಿ. ಇನ್ನೆಷ್ಟು ಉಳಿತು? 10 ರೂಪಾಯಿ ಉಳಿತು. ಆದ್ರೆ ಇನ್ನೆಷ್ಟು? 5 ರೂಪಾಯಿ ಬೇಕು. ನಿಮ್ಮ ಹತ್ರ ಇರೋದು 3 ರೂಪಾಯಿ. ಓಕೆ, ಮೊದಲು 3 ರೂಪಾಯಿ ಕೊಟ್ಬಿಡಿ ಇವನ್ಗೆ. ಇನ್ 2 ರೂಪಾಯಿ ಬೇಕಲ್ಲ, 2 ರೂಪಾಯಿ ಆಮೇಲೆ ಕೊಡ್ರಿ, ಆಯ್ತಾ? ಸೊ 8 ರೂಪೀಸ್ ಆಯ್ತು. ಓಕೆ, ಈಗ ಹೇಳಿ, 64 - 51. 60 - 50 ಕೊಡಿ, 10 ಆಯ್ತು, 4 - 3 - 13. ನೆಕ್ಸ್ಟ್ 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 ವೆರಿ ಗುಡ್. 91 - 87. ಓಕೆ, 90ರಲ್ಲಿ 80 ಕೊಡಿ, ಇನ್ನ 1 ಕೊಟ್ರಿ, ಇನ್ನ 6 ಬೇಕಂತೆ. ಓಕೆ, 4, ವೆರಿ ಗುಡ್, ವೆರಿ ಗುಡ್, ವೆರಿ ಗುಡ್. ಓಕೆ, ಈಗ ಹೇಳಿ, 110 - 67. ಓಕೆ, 110ರಲ್ಲಿ 60 ಕೊಡಿ, ಅಥವಾ 100ರಲ್ಲಿ 60 ಕೊಡಿ, ಇದು ನೀವ ಇಟ್ಕೊಳ್ಳಿ. ಓಕೆ, 43. 110ರಲ್ಲಿ ಫಸ್ಟ್ 10 ತೆಗಿರಿ, ಆಮೇಲೆ 50 ತೆಗಿರಿ, ಎಷ್ಟಾಯ್ತು? 50. ಆಮೇಲೆ ಎಷ್ಟು? 7 ತೆಗಿಬೇಕು, ಎಷ್ಟಾಯ್ತು? 43. ನೋಡಿ, 110ರಲ್ಲಿ ಫಸ್ಟ್ 60 ತೆಗಿರಿ, ಬರ್ಲಿಲ್ಲ, 110ರಲ್ಲಿ 10 ತೆಗೆದು ಆಮೇಲೆ 50 ತೆಗಿರಿ. ಸೊ 50 ಉಳಿತು, ಆಮೇಲೆ -7. ಟ್ರಿಕ್ ಸೂಪರ್ ಸರ್, ಥ್ಯಾಂಕ್ ಯು, ಥ್ಯಾಂಕ್ ಯು. ಓಕೆ, ನೆಕ್ಸ್ಟ್, 82 - 57. ಓಕೆ ಓಕೆ, ಈಗ ಹೇಳಿ, 80ಲಿ 50 ಕೊಟ್ಬಿಡಿ, ಇನ್ 30 ರೂಪಾಯಿ ಉಳಿತು. ಓಕೆ, ಈ 2 ರೂಪಾಯಿ ಅಂದ್ರೂ 7 ರೂಪಾಯಿ ಬೇಕಂತ, ನಿಮ್ಮ ಹತ್ರ 2 ರೂಪಾಯಿ ಇದ್ದಿದ್ದು 2 ರೂಪಾಯಿ ಕೊಟ್ಬಿಡಿ. ಇನ್ನು 5 ರೂಪಾಯಿ ಬೇಕು, 5 ರೂಪಾಯಿನು ಕೊಟ್ಬಿಡಿ, ಎಷ್ಟಾಯ್ತು? 25 ರೂಪಾಯಿ ಅಷ್ಟೇ. ವೆರಿ ಗುಡ್, ವೆರಿ ಗುಡ್, ವೆರಿ ಗುಡ್. ನೋಡಿ, 82ರಲ್ಲಿ 57 ರೂಪಾಯಿ ಕೊಡ್ಬೇಕಂತೆ, 80ರಲ್ಲಿ 50 ಕೊಟ್ಟು ಕಳಿಸ್ಬಿಡಿ, 30 ರೂಪಾಯಿ ನಿಮ್ಮ ಹತ್ರ ಉಳಿತು. ಇನ್ನ 7 ರೂಪಾಯಿ ಬೇಕಾ? 2 ರೂಪಾಯಿ ಕೊಟ್ಬಿಡ್ರಿ. ಇನ್ನ 5 ರೂಪಾಯಿ ಬೇಕಾ? ತೋಳಿ, 30 ರೂಪಾಯಿಲೆ ಕೊಟ್ಟು ಕಳ್ಸಿಬಿಡುವುದು, ಅಷ್ಟೇ, ಮುಗ್ದೋಯ್ತು. ಓಕೆ, ನೆಕ್ಸ್ಟ್, 74 - 38. ಶಾರ್ಟ್ಕಟ್ ಮೆಥಡ್ ಸರ್, ಕೀಪ್ ಗೋಯಿಂಗ್, ಅಮೇಜಿಂಗ್ ಶಾರ್ಟ್ಕಟ್, ಥ್ಯಾಂಕ್ ಯು ಚೇತನ್, ಥ್ಯಾಂಕ್ ಯು. ಓಕೆ ನೋಡಿ, 70 ರೂಪಾಯಿಲೆ 30 ರೂಪಾಯಿ ಕೊಟ್ಬಿಡದ್ರಿ, 40 ರೂಪಾಯಿ ಉಳಿತಾ. ಇನ್ 4 ರೂಪಾಯಿದಲ್ಲಿ 8 ರೂಪಾಯಿ ಬೇಕಂತ್ರಿ. ನಾ ಎಲ್ಲಿಂತಲ್ಲಿ, 4 ರೂಪಾಯಿ ಇದೆ ನನ್ನ ಹತ್ರ, 4 ರೂಪಾಯಿ ಕೊಡ್ತೀನಿ ಅಷ್ಟೇ, ಮುಗ್ದೋಯ್. ಇನ್ನೆಷ್ಟು ಕೊಡ್ಬೇಕ್ರಿ? 4 ರೂಪಾಯಿ ಕೊಡ್ಬೇಕಾ? ಸರಿ, 40 ರೂಪಾಯಿಲಿ ಕೊಡ್ತೀನಿ ನಾನು, 36 ರೂಪಾಯಿ ಆಯ್ತು ಅಷ್ಟೇ, ಸರಿನಾ? ಇದು ಪರ್ಫೆಕ್ಟ್ ಆದ್ರೆ ಹೈ ಲೆವೆಲ್ ತಗೊಂಡು ಹೋಗ್ತೀನಿ, ಸರಿನಾ? ನನ್ಗೆ ಇದು ಪರ್ಫೆಕ್ಟ್ ಆಗ್ಬೇಕ್ರಿ. ಓಕೆ, ಈಗ ಹೇಳಿ, ಪರ್ಫೆಕ್ಟ್. ಓಕೆ, 172 - 28. 170ರಲ್ಲಿ 20 ಕೊಟ್ಬಿಡಿ, 150 ಉಳಿತು. ಇನ್ 2 ರೂಪಾಯಿಲಿ 8 ರೂಪಾಯಿ, 2 ರೂಪಾಯಿ ಇದೆ, 8 ರೂಪಾಯಿ ಕೊಡ್ಬೇಕಂದ್ರೆ, ಆಗ ನಾನು 2 ರೂಪಾಯಿ ಕೊಟ್ರೆ ಇನ್ನೆಷ್ಟು ಕೊಡ್ಬೇಕು? 6 ರೂಪಾಯಿ. 6 ರೂಪಾಯಿ ಕೊಟ್ರೆ, 6 ರೂಪಾಯಿ ಕೊಟ್ರೆ 150ರಲ್ಲಿ ಇನ್ನ, ಸಾರಿ, 2 ರೂಪಾಯಿ ಕೊಟ್ಟಿದ್ದೀರಿ, ಇನ್ನು 6 ರೂಪಾಯಿ ಕೊಡ್ಬೇಕು ಅಂದ್ರೆ 144, ಸರಿನಾ? ಓಕೆ, 144 ಆಗುತ್ತೆ. ಸರಿ ನೋಡ್ರಿ, ಇನ್ನೊಂದ್ಸರಿ ಹೇಳ್ತೀನಿ, ಮೊದಲು
ಈ 170ರಲ್ಲಿ 20 ಕೊಡ್ರಿ, 150 ಉಳಿತು, ಇನ್ನ 8 ರೂಪಾಯಿ ಕೊಡ್ಬೇಕು. ನಿಮ್ಮ ಹತ್ರ ಇರೋದು 2 ರೂಪಾಯಿ ಇದೆ, ಓಕೆ 8 ರೂಪಾಯಿ ಕೊಟ್ರೆ ಇನ್ನೆಷ್ಟು 6 ರೂಪಾಯಿ ಕೊಡ್ಬೇಕಲ್ಲ, ಹಾಗಾದ್ರೆ 150ರಲ್ಲಿ 6 ರೂಪಾಯಿ ಕೊಟ್ಬಿಡಿ, 144. ಓಕೆ ನೆಕ್ಸ್ಟ್, 249 ಮೈನಸ್ 77. ಓಕೆ ಹೇಳಿ, 240 70 ಅಂದ್ರೆ 240 40 ಕೊಡಿ, 200 ಇನ್ 30 ಕೊಡಿ, 170 ಆಯ್ತು. 170 9 ಅಲ್ಲಿ 7 ಕೊಡಿ, 2 172. ವೆರಿ ಗುಡ್, ವೆರಿ ಗುಡ್, ವೆರಿ ಗುಡ್, ತುಂಬಾನೇ ಚೆನ್ನಾಗಿ ಆನ್ಸರ್ ಮಾಡ್ತಾ ಇದ್ದೀರಾ, ವೆರಿ ಗುಡ್, ವೆರಿ ಗುಡ್. ಓಕೆ ಸರಿ, ಈಗ ಏನ್ ಮಾಡೋಣ, ಈಗ 431 ನೆಕ್ಸ್ಟ್, 431 197 ಕೊಟ್ಬಿಡೋಣ. ಓಕೆ ವೆರಿ ಗುಡ್, ವೆರಿ ಗುಡ್. ಓಕೆ ಆದ್ರೂ ನಾನು ಇದ್ರಲ್ಲಿ ಒಂದ್ ಟ್ರಿಕ್ ಹೇಳ್ತೀನಿ ನೋಡ್ರಿ, 197 ರೂಪಾಯಿ ಕೊಡ್ಬೇಕಲ್ಲ ನೀವು, ನೀವೆಷ್ಟು ಕೊಡ್ಬೇಕು, 197 ರೂಪಾಯಿ ಕೊಡ್ಬೇಕು. ನಿಮ್ ಹತ್ರ ಇರೋದು 431, ನೀವೇನ್ ಮಾಡ್ರಿ 200 ರೂಪಾಯಿನೇ ಕೊಟ್ಬಿಡ್ರಿ, 431ರಲ್ಲಿ 200 ರೂಪಾಯಿನೇ ಕೊಟ್ಬಿಡ್ರಿ, ಆಯ್ತಾ. ನೀವೆಷ್ಟು 3 ರೂಪಾಯಿ ಜಾಸ್ತಿ ಕೊಟ್ಟಿದ್ದೀರಿ, ಆದ್ರೆ ಏನ್ ಮಾಡ್ರಿ ನೋಡಿ, 431ರಲ್ಲಿ 200 ರೂಪಾಯಿನೇ ಕೊಟ್ಬಿಡ್ರಿ, 3 ರೂಪಾಯಿ ಜಾಸ್ತಿ ಕೊಡ್ರಿ, ಆಯ್ತಾ. ಎಷ್ಟಾಯ್ತು, 231 ಆಯ್ತು, ಸರಿನಾ, 231. ಆದ್ರೆ ನೀವು 3 ರೂಪಾಯಿ ಜಾಸ್ತಿ ಕೊಟ್ಟಿದ್ದೀರಲ್ಲ, ಅದನ್ನ ವಾಪಸ್ ಇಸ್ಕೋಬೇಕು. ಓಕೆ, 3 ರೂಪಾಯಿ ಏನ್ ಕೊಟ್ಟಿದ್ರಲ್ಲ ಅದನ್ನ ವಾಪಸ್ ಇಸ್ಕೊಳ್ಳಿ, ಎಷ್ಟಾಯ್ತು, 234 ಆಯ್ತು, ಸರಿನಾ, 234. ಅಲ್ಲ ನೀವು ಜಾಸ್ತಿ ಕೊಟ್ಟಿದ್ನ ಮತ್ತೆ ವಾಪಸ್ ಇಸ್ಕೋಬೇಕಂದ್ರೆ ನಿಮ್ ಹತ್ರ ದುಡ್ಡು ಆಡ್ ಆಗತ್ರಿ, 234 ಆಗತ್ತೆ. ಓಕೆ ಸರಿ ನೆಕ್ಸ್ಟ್, ಓಕೆ ನೆಕ್ಸ್ಟ್ ಹೇಳಿ. ಓಕೆ 138 ಮೈನಸ್ 99 ಇದನ್ನ ಹೇಳ್ರಿ. ವೆರಿ ಗುಡ್, ವೆರಿ ಗುಡ್. ಓಕೆ ನಾ ಏನ್ ಮಾಡ್ತೀನಿ ನೋಡ್ರಿ, ನಿಮ್ಮ ಹತ್ರ 138 ರೂಪಾಯಿ ಇದೆ, ನೀವು 100 ರೂಪಾಯಿ ಕೊಟ್ಟು ಬಿಡ್ರಿ, ಆಯ್ತಾ, 100 ರೂಪಾಯಿ ಕೊಡ್ರಿ, ಸರಿನಾ. 138ರಲ್ಲಿ 100 ರೂಪಾಯಿ ಕೊಟ್ರೆ ನಿಮ್ಮ ಹತ್ರ 38 ರೂಪಾಯಿ ಇತ್ತು, ನೀವು ಕೊಡ್ಬೇಕಾಗಿ 99 ರೂಪಾಯಿ, 1 ರೂಪಾಯಿ ಜಾಸ್ತಿ ಕೊಟ್ಟಿದ್ರಲ್ಲ ಅದನ್ನ ವಾಪಸ್ ಇಸ್ಕೊಂಡ್ಬಿಡಿ, ವಾಪಸ್ ಇಸ್ಕೊಂಡ್ಲಿ, ಎಷ್ಟಾಯ್ತು, 39 ರೂಪಾಯಿ ಆಯ್ತು, ಸರಿನಾ. ಓಕೆ ವೆರಿ ಗುಡ್, ವೆರಿ ಗುಡ್. ಈಗ ಹಾಗಾದ್ರೆ, ಈಗ ಹಾಗಾದ್ರೆ ಏನ್ ಮಾಡೋಣ ನಾವು, 187 ಮೈನಸ್ 98 ಮಾಡ. ಓಕೆ ಸೊ ಹಾಗಾದ್ರೆ 187, ಓಕೆ 187 ಅಲ್ಲಿ ಏನ್ ಮಾಡಿ, ಫಸ್ಟ್ 100 ಮೈನಸ್ ಮಾಡ್ಕೊಳ್ಳಿ, 100 ರುಪೀಸ್ ಕೊಟ್ಬಿಡಿ, ನಿಮ್ ಹತ್ರ 87 ಉಳಿತು. ಆಕ್ಚುಲಿ ನೀವು ಕೊಡ್ಬೇಕಾಗಿ 98 ರೀ, ನೀವು 2 ರೂಪಾಯಿ ಜಾಸ್ತಿ ಕೊಟ್ಟಿದ್ದೀರಲ್ಲ, ಆ 2 ರೂಪಾಯಿ ವಾಪಸ್ ಇಸ್ಕೊಂಬಿಡಿ, ಎಷ್ಟಾಯ್ತು, 89 ಆಯ್ತು. ಓಕೆ 89 ಆಯ್ತು ಸರಿ ಈಗ. ಓಕೆ ವೆರಿ ಗುಡ್, ವೆರಿ ಗುಡ್, ವೆರಿ ಗುಡ್. ಓಕೆ ಸೊ ನೆಕ್ಸ್ಟ್, 478 ಮೈನಸ್ 185. ಓಕೆ ಸೊ ಏನ್ ಮಾಡಿ, ಮೊದಲು 400 ಅಲ್ಲಿ 100 ರುಪೀಸ್ ಕೊಟ್ಬಿಡಿ, ಎಷ್ಟು ಉಳಿತು, 300 ಉಳಿತು. ಈಗ ನಿಮ್ಮ ಹತ್ರ 70 ಇದೆ, ಅವನ್ ಕೇಳ್ತಾ ಇರೋದು 80, ನೀವು ಮೊದ್ಲು 70 ಕೊಟ್ಬಿಡ್ರಿ, ಇನ್ನೆಷ್ಟು ಬೇಕಂತೆ, 10 ರೂಪಾಯಿ ಎಕ್ಸ್ಟ್ರಾ ಬೇಕಂತ ಅವನಿಗೆ. ಓಕೆ ಇಲ್ಲಿಂದ 10 ರೂಪಾಯಿ ಕೊಟ್ಬಿಡ್ರಿ ಮೇನ್ ಅಕೌಂಟ್ ಅಲ್ಲಿ, 290 ಆಯ್ತು, ಇನ್ನ 8 ರೂಪಾಯಿ ಇದೆ, 5 ರೂಪಾಯಿ ಕೊಡ್ಬೇಕು. ಓಕೆ 8 ರೂಪಾಯಿದಲ್ಲಿ 5 ಕೊಟ್ರೆ 3 ರೂಪಾಯಿ ಉಳಿತಲ್ಲ, ಸೊ ಆ 3 ರೂಪಾಯಿ ನಿಮ್ದೇ, ಅದು 293, ಸರಿನಾ. ಓಕೆ ಇನ್ನೊಂದ್ಸರಿ ಹೇಳ್ತೇನೆ ನೋಡಿ, 400 ಮೈನಸ್ 100, 300 ಮಾಡ್ಕೊಳ್ಳಿ, 70 ರುಪೀಸ್ ಇದೆ, ಅವನಿಗೆ 80 ರುಪೀಸ್ ಬೇಕು ಅಂತಂದ್ರೆ 70 ಕೊಟ್ರಿ, ಇನ್ 10 ರೂಪಾಯಿ ಜಾಸ್ತಿ ಕೊಡ್ಬೇಕಲ್ಲ, 300ರಲ್ಲಿ 10 ರೂಪಾಯಿ ಕೊಡಿ, 290 ಆಯ್ತು, ಇನ್ 8ರಲ್ಲಿ 5 ರೂಪಾಯಿ ಕೊಟ್ರೆ 3 ರೂಪಾಯಿ ಉಳಿತು, 293. ಓಕೆ ಓಕೆ ಸರಿ ಪರವಾಗಿಲ್ಲ.
Okay, next. 411 minus 288. Very good. Okay. ಸೊ ಸರಿ, ಏನ್ ಮಾಡ್ತೀರಾ? 400 ಅಲ್ಲಿ 200 ಕೊಟ್ರಿ, ಇನ್ 200 ಉಳಿತು. ಓಕೆ, ಅವ್ನಿಗೆ 80 ರೂಪಾಯಿ ಬೇಕು ಅಂತ ನಿಮ್ ಹತ್ರ, ಸಾರಿ, ನಿಮ್ 200 ರೂಪಾಯಿ ಉಳಿತು. ಓಕೆ, ಇನ್ನೊಂದ್ ಮೆಥಡ್ ಅಲ್ಲಿ ಹೇಳ್ತೀನಿ, 10 ರೂಪಾಯಿ ಇದೆ, ಇನ್ 70 ರೂಪಾಯಿ ಬೇಕಂತೆ. ಓಕೆ, 130 ಆಯ್ತು, ನಿಮ್ ಹತ್ರ 1 ರೂಪಾಯಿ ಇದೆ, ಅವ್ನಿಗೆ 8 ರೂಪಾಯಿ ಬೇಕು ಅಂತೆ. ಓಕೆ, 1 ರೂಪಾಯಿ ಕೊಟ್ಬಿಡಿ, ಇನ್ 7 ಬೇಕಲ್ಲ. ಸೊ 123. ಇಲ್ಲ ಅಂದ್ರೆ ಇನ್ನೊಂದ್ ಮೆಥಡ್ ಅಲ್ಲಿ ಮಾಡ್ಬೋದು ನೋಡಿ. ಇನ್ನೊಂದ್ ಮೆಥಡ್ ಹೆಂಗೆ, 411 ಇದೆ, ನೀವು 288 ಬದಲು 300 ಕೊಟ್ಬಿಡಿ. ಸರಿನಾ? ಎಷ್ಟು ಕೊಟ್ಟಿದ್ದೀರಿ? 12 ರೂಪಾಯಿ ಜಾಸ್ತಿ ಕೊಟ್ಟಿದ್ರಿ, ನೆನ್ಪಿಟ್ಕೊಳ್ಳಿ ಅದನ್ನ. 12 ರೂಪಾಯಿ ಜಾಸ್ತಿ ಕೊಟ್ಟಿದ್ರಲ್ಲ ನೋಡಿ, 288 ಬದಲು 300 ಕೊಟ್ಟಿ. ಸೊ 211 ಆಯ್ತಾ? ಓಕೆ, ನೀವು 12 ರೂಪಾಯಿ ಏನ್ ಜಾಸ್ತಿ ಕೊಟ್ಟಿದ್ರಲ್ಲ ವಾಪಸ್ ಇಸ್ಕೊಂಬಿಡಿ. ಎಷ್ಟಾಯ್ತು? 223 ಆಯ್ತು. ಸರಿನಾ? 223. ಓಕೆ, ಸೊ ಅರ್ಥ ಆಯ್ತು ಅನ್ಕೋತೀನಿ. ಸಾರಿ ಸಾರಿ, ಟೂ ಸಾರಿ, ಇದು 111, ಸಾರಿ 123, ಸಾರಿ 123, 400. ಓಕೆ ಸಾರಿ, 123. ಓಕೆ ನೆಕ್ಸ್ಟ್. ಓಕೆ ಸಾರಿ ಸಾರಿ, 123, ಸಾರಿ. ನೆಕ್ಸ್ಟ್, 781 ಮೈನಸ್ 5636. 700 500 ಕೊಟ್ಟರೆ 200, 80 30 ಕೊಟ್ಟರೆ 50, 250 250, ಇನ್ 5 ರುಪೀಸ್ ಕೊಡಬೇಕು. 250 5 ರುಪೀಸ್ ಕೊಟ್ರೆ 245. ಓಕೆ, ಕರೆಕ್ಟ್, ವೆರಿ ಗುಡ್. ಓಕೆ, ಹೇಗ್ ಮಾಡ್ತಾ ಇದ್ರಿ? 700 500 ಕೊಡ್ರಿ, ಎಷ್ಟೋಯ್ತು? 200 ಉಳಿತು. 80 30 ಕೊಡಿ, ಇನ್ನು 50 ರೂಪಾಯಿ ಉಳಿತು. 250 ನಿಮ್ ಹತ್ರ ಇದೆ, 1 ರೂಪಾಯಿ ಇದೆ, ಅವ್ರಿಗೆ ಬೇಕಾಗಿದ್ದು 6 ರೂಪಾಯಿ. ಹಾಗಾದ್ರೆ 1 ರೂಪಾಯಿ ಕೊಟ್ಬಿಡಿ, ಇನ್ನು 5 ರೂಪಾಯಿ ಬೇಕಂತೆ, 5 ರೂಪಾಯಿ ಕೊಟ್ಟು ಕಳಿಸ್ಬಿಡಿ. 245. ಓಕೆ ನೆಕ್ಸ್ಟ್, 801 ಮೈನಸ್ 379, ಇದನ್ನ ಹೇಳಿ. ಓಕೆ, 420, 422, 522. ಓಕೆ, ಸೊ ನಾ ಏನ್ ಮಾಡ್ತೀನಿ, ನಾನ್ ನೋಡಿ ನೋಡಿ, ನಾ ಏನ್ ಮಾಡ್ತೀನಿ, ಈ 1 ರೂಪಾಯಿ ಏನಿದಾರೆ ನಾನು ಪಕ್ಕಕ್ಕೆ ಇಟ್ಕೋತೀನಿ, ಆಯ್ತಾ? 1 ರೂಪಾಯಿ ನಾನು ಸೈಡ್ ಅಲ್ಲಿ ಇಟ್ಕೋತೀನಿ. ಈಗ 800 ರೂಪಾಯಿದಲ್ಲಿ 379 ಕೊಡ್ತೀನಿ. 800 300 ಕೊಟ್ಟೆ, ಇನ್ನು 500 ಉಳಿತ್ರಿ. 500 70 ಕೊಟ್ಟೆ, ಇನ್ನೆಷ್ಟು ಉಳಿತು? 430 ಉಳಿತು. ಇನ್ನು 9 ಕೊಟ್ಟೆ, ಎಷ್ಟಾಯ್ತು? 421 ಆಯ್ತು. ಬಟ್ ಈ 1 ರೂಪಾಯಿನ ನಾನು ಬಿಟ್ಟಿದ್ದಲ್ಲ, ಆ 1 ರೂಪಾಯಿನ ಸೇರಿಸ್ಕೋತೀನಿ, 422 ಆಯ್ತು. ಸರಿನಾ? ಓಕೆ ಸರಿನಾ? ಓಕೆ ನೋಡಿ, 800. ಓಕೆ, ನೀವು ಹೇಗಾದ್ರೂ ಮಾಡಿ, 801 ಇದೆಲ್ಲ, 1 ರೂಪಾಯಿ ಸೈಡ್ ಇಟ್ಕೊಳ್ಳಿ, ಆಮೇಲೆ ಆಡ್ ಮಾಡ್ಕೋಬಹುದು ಅದನ್ನ. ಓಕೆ ನೆಕ್ಸ್ಟ್, 4000, ಥ್ಯಾಂಕ್ ಯು ಸಾಗರ್, 4361 ಮೈನಸ್ 1234. 4000 1000 ಕೊಟ್ಬಿಡಿ, ಎಷ್ಟಾಯ್ತು? 3000 ಉಳಿತು. ಇನ್ 300 ರೂಪಾಯಿ 200 ರೂಪಾಯಿ ಕೊಡ್ರಿ, 100 ರೂಪಾಯಿ ಉಳಿತು. 60 30 ಕೊಡಿ, 30 ಉಳಿತು. ಇನ್ನ 1 ರೂಪಾಯಿ ಇದೆ, 4 ರೂಪಾಯಿ ಬೇಕಂತೆ, ಕೊಟ್ಬಿಡಿ. ಇನ್ನು 3 ರೂಪಾಯಿ ಕೊಡ್ಬೇಕಲ್ಲ ನೀವು. ಓಕೆ, 3 ರೂಪಾಯಿ ಕೊಡಿ. ಈಗ ನಿಮ್ಮ ಹತ್ರ 3130 ಇದೆ, 3 ರೂಪಾಯಿ ಕೊಟ್ಟು ಕಳಿಸಿ, 3127 ಆಯ್ತು. ಸೊ ಆನ್ಸರ್ 3127. ಓಕೆ ಸ್ಟೂಡೆಂಟ್ಸ್, ನಿಮ್ಗೆ ಕ್ಯಾಲ್ಕುಲೇಷನ್ ಹೆಲ್ಪ್ ಆಗ್ತಾ ಇದೆಯಲ್ಲ? ಓಕೆ, ಆಕ್ಚುಲಿ ನೋಡಿ, ನನ್ನ ನನ್ನ ನಾಳೆ ಕ್ಲಾಸ್ ಅಲ್ಲಿ. ಎಸ್ ಸರ್, ಎಸ್ ಸರ್, ಎಸ್ ಸರ್. ಓಕೆ, ಥ್ಯಾಂಕ್ ಯು. ಓಕೆ, ಆಕ್ಚುಲಿ ನೀವು ಮೊದ್ಲಿನ ಮೆಥಡ್ ಅಲ್ಲಿ ಏನ್ ಮಾಡ್ತಿದ್ರಿ, ನೀವೇನ್ ಮಾಡ್ತೀರಿ, 4361 ಮೈನಸ್ 1234 ಅಂತಂದ್ರೆ ಇಲ್ಲಿ ಒಂದ್ ಕ್ಯಾರಿ ತಗೋಬೇಕು, 11 ಆಯ್ತು ಮೈನಸ್ 4, ಹೀಗ್ ಮಾಡ್ತಿದ್ರಿ. ಓಕೆ ಓಕೆ, ಟೈಮ್ ಈಸ್ ಗೋಯಿಂಗ್ ಫಾಸ್ಟ್ ಸರ್. ಓಕೆ ಪರವಾಗಿಲ್ಲ, ಮತ್ತೆ ನನ್ನ ನಾಳೆ ಕ್ಲಾಸ್ ಅಲ್ಲಿ 9 ಗಂಟೆ ಇರುತ್ತೆ. ವೆರಿ ಹೆಲ್ಪ್ಫುಲ್ ಸರ್. ಓಕೆ ಥ್ಯಾಂಕ್ ಯು ಸರ್.
ಅಫ್ ಕೋರ್ಸ್ ಇಟ್ಸ್ ಹೆಲ್ಪ್ಫುಲ್ ಸರ್. ಓಕೆ ಓಕೆ ಥ್ಯಾಂಕ್ ಯು. ಆಕ್ಚುಲಿ ನೋಡಿ, ಇದು ಫಸ್ಟ್ ನಾವು ನೋಡಿ, ನಮ್ದು ಮೇನ್ ಪ್ರಾಬ್ಲಮ್ ಏನು ಅಂತಂದ್ರೆ, ನಾವು ಈ ಅಡಿಷನ್ ಸಬ್ಸ್ಟ್ರಾಕ್ಷನ್ ಏನ್ ಮಾಡ್ತೀವಿ, ಇಗ್ನೋರ್ ಮಾಡ್ಬಿಡ್ತೀವಿ. ನಾನು ನಾಳೆ ನಿಮ್ಗೆ ನಾ ಹೇಳ್ಕೊಡ್ತೀನಿ 178 ಇಂಟು 4 ನಾವ್ ಹೇಗ್ ಮಾಡ್ಬೋದು, ಅಥವಾ ಇಂಟು 4 ಬೇಡ 6 ಹೇಗ್ ಮಾಡ್ಬೇಕು. ಬಟ್ ನಿಮ್ಗೆ ಅಡಿಷನ್ ಫಾಸ್ಟ್ ಇರ್ಬೇಕು, ಅಡಿಷನ್ ಫಾಸ್ಟ್ ಇದೆ ಈ ಮಲ್ಟಿಪ್ಲಿಕೇಶನ್ ತನಿಖ್ ತಾನೇ ಫಾಸ್ಟ್ ಆಗುತ್ತೆ. ಥ್ಯಾಂಕ್ ಯು ಸರ್, ಆಸಮ್ ಕ್ಲಾಸ್ ಸರ್. ಓಕೆ ವೆರಿ ಗುಡ್. ಓಕೆ ನಿಮ್ ಓಕೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್. ಓಕೆ ಈಗ ಸ್ವಲ್ಪ ನಂಬರ್ ದೊಡ್ಡ ತಗೋಣ. ಓಕೆ ಈಗ ನಾನು ಸೂಪರ್ ಟೀಚಿಂಗ್ ಸರ್, ಥ್ಯಾಂಕ್ ಯು. ಓಕೆ ಸರಿ, 7421 ಮೈನಸ್ 3333. ಓಕೆ ಓಕೆ ವೆರಿ ಗುಡ್ ಥ್ಯಾಂಕ್ ಯು ಸರ್, ಹ್ಯಾವಿಂಗ್ ವೆರಿ ಬೆನಿಫಿಟ್ ಟೈಮ್ ಸರ್. ಓಕೆ ಓಕೆ ಸರಿ, ಸೊ 7,000 3,000 ಕೊಟ್ಬಿಡ್ರಿ, 4,000 ಉಳಿದ. ಓಕೆ ಇನ್ನು 400 300 ರೂಪಾಯಿ ಕೊಟ್ಬಿಡಿ, ಇನ್ 100 ರೂಪಾಯಿ ಉಳಿದ್ರಿ, 20 30 ರೂಪಾಯಿ ಕೊಡಬೇಕು. ಮತ್ತೆ ನಾನು ಸಾಲಗಾರ, ಮತ್ತೆ ನಾನೇ, ನನ್ಗೆ 20 ರೂಪಾಯಿ ಇದೆ 30 ರೂಪಾಯಿ ಅಂದ್ರೆ 10 ರೂಪಾಯಿ ನಾನೇ. 4,100 10 ರೂಪಾಯಿ ಕೊಟ್ರೆ 4,090 ಆಯ್ತು, ಅಂದ್ರೆ 4,090, ಯಾಕಂದ್ರೆ 10 ರೂಪಾಯಿ ನಾನೇ ಕೊಡಬೇಕು. ಇನ್ನು 1 ರೂಪಾಯಿ ಇದೆ 3 ರೂಪಾಯಿ ಕೊಡ್ಬೇಕು, ಅಂದ್ರೆ 1 ರೂಪಾಯಿ ಕೊಟ್ಟು ಕಳಿಸಿ ಇನ್ 2 ರೂಪಾಯಿ ಕೊಡ್ಬೇಕು, ಅಂದ್ರೆ 4,088 ಆಯ್ತು. ಸರಿನಾ, 4,088 ಆಯ್ತು. ಇನ್ನೊಂದ್ಸರಿ ಹೇಳಿ ನೋಡಿ, 7,000 3,000 ಕೊಟ್ರೆ 4,000 ಉಳಿತ, ಇನ್ನ 400 300 ಕೊಡಿ, 100 ರೂಪಾಯಿ ಉಳಿತ್ರಿ. ಇನ್ನ 2 ರೂಪಾಯಿ ಇದೆ, ಅವ್ನು 3 ರೂಪಾಯಿ ಕೇಳ್ತಾ ಇದ್ದಾನೆ. ಓಕೆ ಸಾರಿ ಸಾರಿ 20 ಅಲ್ಲ, 20 ರೂಪಾಯಿ ಇದೆ, 30 ರೂಪಾಯಿ ಕೇಳ್ತಾ ಇದ್ದಾನೆ. ಸೊ 20 ರೂಪಾಯಿ ಕೊಡಿ, ಇನ್ 10 ರೂಪಾಯಿ ಬೇಕಾ. ಸೊ ಈ ಅಕೌಂಟ್ ಅಲ್ಲಿ ತಗೊಂಬಿಡಿ, ಎಷ್ಟು 4,100 10 ರೂಪಾಯಿ ತಗೊಂಬಿಡಿ, 4,090 ಆಯ್ತು. ಇನ್ನ 1 ರೂಪಾಯಿ ಇದೆ, 3 ರೂಪಾಯಿ ಕೇಳ್ತಾ ಇದ್ದಾನೆ. ಸೊ 2 ರೂಪಾಯಿ ಕೊಟ್ಟು ಬಿಟ್ವಿ, ಎಷ್ಟಾಯ್ತು, 4,088 ಆಯ್ತು. ಓಕೆ ನೆಕ್ಸ್ಟ್, 5,5,5,5,2,6,6,6. ಓಕೆ ಇದನ್ನ ಹೇಳಿ. ಓಕೆ ವೆರಿ ಗುಡ್ ವೆರಿ ಗುಡ್ ಓಕೆ ವೆರಿ ಗುಡ್ ವೆರಿ ಗುಡ್ ಓಕೆ ಎಲ್ರು ಚೆನ್ನಾಗಿ ಆನ್ಸರ್ ಮಾಡ್ತಾ ಇದಾರೆ. ಓಕೆ ಇದು ಮೈನಸ್ ಇದೆಲ್ಲ, 5,000 2,000 ಕೊಟ್ಬಿಡಿ, 3,000 ಆಯ್ತು. ಇನ್ನ 500 ರೂಪಾಯಿ ಇದೆ, 600 ರೂಪಾಯಿ ಬೇಕಂತೆ, ಅಂದ್ರೆ ನನಗೆ ಇನ್ನು 100 ರೂಪಾಯಿ ಜಾಸ್ತಿ ಕೊಡ್ಬೇಕು. ಓಕೆ ನಾನು ಕೊಟ್ಬಿಡ್ತೀನಿ, ನನ್ನ ಹತ್ರ 2,900 ಆಯ್ತು. ಇಲ್ಲ 50 ರೂಪಾಯಿ ನನ್ನ ಹತ್ರ ಇದೆ, 60 ರೂಪಾಯಿ ಬೇಕಂತೆ, ಅಂದ್ರೆ 50 ರೂಪಾಯಿ ಕೊಟ್ಟು ಕಳ್ಸ್ರಿ, ಇನ್ನು 10 ರೂಪಾಯಿ ಕೊಡ್ಬೇಕ್ರಿ ನಾನು, ಅಂದ್ರೆ 2,890 ಆಯ್ತು. ಇಲ್ಲ 5 ರೂಪಾಯಿ ಇದೆ, ಅವ್ನು ಕೇಳ್ತಾ ಇರೋದು 6 ರೂಪಾಯಿ, ಅಂದ್ರೆ 5 ರೂಪಾಯಿ ಕೊಟ್ರೆ 1 ರೂಪಾಯಿ ಎಕ್ಸ್ಟ್ರಾ ಕೊಡ್ಬೇಕು ನಾನು, 2,889. ಓಕೆ ಓಕೆ ಸರಿ. ಓಕೆ ನೆಕ್ಸ್ಟ್ ನಂಬರ್. ಓಕೆ ರಮೇಶ್ ಇದಾನೆ, ಸುರೇಶ್ ಇದಾನೆ, ಮಹೇಶ್ ಇದಾನೆ. ರಮೇಶ್ ಸುರೇಶ್ ದುಡ್ಡು ಕೊಡ್ತಾ ಇದ್ದಾನೆ, ಆ ದುಡ್ಡಲ್ಲಿ ಮಹೇಶ್ಗೆ ಏನೋ ಸ್ವಲ್ಪ ದುಡ್ಡು ಬೇಕು ಅಂತೆ. ಸರಿನಾ, ಈಗ ಕೊಡೋಣ ಮಹೇಶ್ಗೆ ದುಡ್ಡು, ಕೊಡೋಣ. ಸರಿ, 2,349 ಪ್ಲಸ್ 6,132, ಇವನಿಗೆ ಒಂದು 3,333 ರೂಪಾಯಿ ಬೇಕಂತೆ. ಹೇಳ್ರಿ ಹೇಗ್ ಕೊಡ್ಬೇಕು ಅಂತ. ಓಕೆ ಇಲ್ಲಿ ನೋಡ್ರಿ, 2,000 ರೂಪಾಯಿ, 6,000, 8,000 ಆಯ್ತಾ, 8,000 3,000 ಕೊಡ್ರಿ, 5,000 ರೂಪಾಯಿ ಉಳಿತು. ಈ 300 100 400 ಆಯ್ತಾ, 400 300 ರೂಪಾಯಿ ಕೊಡ್ರಿ, ಇನ್ನ 100 ರೂಪಾಯಿ ಉಳಿತು. ಇನ್ನ 40 ರೂಪಾಯಿ 30 ರೂಪಾಯಿ 70 ಆಯ್ತು, 70 30 ಕೊಡ್ರಿ, 40 ಉಳಿತು. ಇನ್ನ 9 ರೂಪಾಯಿ 2 ರೂಪಾಯಿ 11 ರೂಪಾಯಿ 11 3 ರೂಪಾಯಿ ಕೊಡ್ಬೇಕ್ರಿ, ಇನ್ 8 ಉಳಿತು. ಸೊ ಎಷ್ಟಾಯ್ತು, 5,148 ರೂಪಾಯಿ ಆಯ್ತು, 5,148. ಓಕೆ ವೆರಿ ಗುಡ್. ಓಕೆ ಕವಿತಾ ಮಾಳಗಿ, ಓಕೆ 5,148 ಕರೆಕ್ಟ್. ಓಕೆ ಓಕೆ ಸರಿ, ರಿಪೀಟ್. ಓಕೆ ಥ್ಯಾಂಕ್ ಯು. ನೀವು ಹೀಗೆ ಹೇಳಿದ್ರಿ, ನೀವು ರಿಪೀಟ್, ನಿಮ್ಗೆ ಏನಾದ್ರು ಅರ್ಥ ಆಗಿಲ್ಲ ಅಂದ್ರೆ ಇನ್ನೊಂದ್ಸರಿ ಕೇಳಿ, ನಾನು ಮತ್ತೆ ಸ್ಲೋ ಹೇಳ್ತೀನಿ ನೋಡಿ. ಈಗ ರಮೇಶ ಸುರೇಶ ಇಬ್ರು ದುಡ್ಡು ತಂದು ಕೊಡ್ತಾರೆ, ಇವನ್ ಮಹೇಶ ಮಜಾ ಮಾಡಿ ಆ ದುಡ್ಡನ್ನ ಮಜಾ ಮಾಡ್ತಾನೆ. ಓಕೆ ಓಕೆ ಹಂಗನ್ಕೊಳ್ಳಿ ಅಷ್ಟೇ. ಈಗ ರಮೇಶ ಮತ್ತೆ ಸುರೇಶ ಇಬ್ರು ಅಣ್ಣ ತಮ್ಮ, ಇವನ್ 2,300
49 ದುಡಿತಾನೆ, ಇವನು 6132 ದುಡಿತಾರೆ. ಅವ್ರ ದುಡ್ಡು ತಂದು ಇಟ್ಟಿದ್ನ ಇವನ್ ತಗೊಂಡ್ ಹೋಗ್ಬಿಡ್ತಾನೆ ಎಷ್ಟು 3333. ಈಗ ಹೇಳಿ ಇವನ್ 2000 ರೂಪಾಯಿ, ಇವನ್ 6000 ರೂಪಾಯಿ. ಓಕೆ, ಇದು 2000 ರೂಪಾಯಿ, 6000, 8000 ಆಯ್ತಾ. 8000ದಲ್ಲಿ ಇದು ಮೈನಸ್ ಅಂದ್ರೆ ಇವನು 3000 ತಗೊಂಡ್ ಹೋಗ್ತಾನೆ, ಇನ್ 5000 ರೂಪಾಯಿ ಉಳಿತ್ರಿ. ನೆಕ್ಸ್ಟ್ 300 ರೂಪಾಯಿ, 100 ರೂಪಾಯಿ, 400 ರೂಪಾಯಿ ಆಯ್ತಾ. ಇವನ್ 300 ರೂಪಾಯಿ ತಗೊಂಡ್ ಹೋಗ್ಬಿಡ್ತಾನೆ. 300, 400 ರೂಪಾಯಿದಲ್ಲಿ 300 ರೂಪಾಯಿ ತಗೊಂಡ್ ಹೋದ್ರೆ ಇನ್ನ 100 ರೂಪಾಯಿ ಉಳಿತು. ನೆಕ್ಸ್ಟ್ 40 ರೂಪಾಯಿ ಇದೆ, 30 ರೂಪಾಯಿ, 70 ರೂಪಾಯಿ ಆಯ್ತು. ಇವನ್ 30 ರೂಪಾಯಿ ತಗೊಂಡ್ ಹೋಗ್ತಾನೆ, 70ರಲ್ಲಿ 30 ತಗೊಂಡ್ ಹೋದ್ರೆ 40 ರೂಪಾಯಿ ಉಳಿತು. ಇನ್ನು 9 ರೂಪಾಯಿ ಇವನ್ ಹತ್ರ ಇದೆ, ಇಲ್ಲಿ 2 ರೂಪಾಯಿ ಅಂದ್ರೆ 11 ರೂಪಾಯಿ ಆಯ್ತು. 11 ರೂಪಾಯಿದಲ್ಲಿ 3 ರೂಪಾಯಿ ಹೋದ್ರೆ 8 ರೂಪಾಯಿ ಉಳಿತು. ಹಾಗಾದ್ರೆ 5148 ಆನ್ಸರ್, 5148. ಓಕೆ ವೇದಮೂರ್ತಿ, ಅರ್ಥ ಆಯ್ತ್ರಿ? ಓಕೆ ಸರಿ, ಥ್ಯಾಂಕ್ ಯು. ಓಕೆ ಇನ್ನೊಂದು ತಗೋಣ, ಪ್ಲಸ್ ಮತ್ತೆ ಮೈನಸ್ 2 ಇರೋದು ತಗೋಣ. ಓಕೆ ಥ್ಯಾಂಕ್ ಯು, ಥ್ಯಾಂಕ್ ಯು, ಯುವರ್ ಟೀಚಿಂಗ್ ಇಸ್ ಗುಡ್. ಓಕೆ ಥ್ಯಾಂಕ್ ಯು ವಿಜಯಲಕ್ಷ್ಮಿ ಅವರೇ. 4345 ಪ್ಲಸ್ 3492 ಮೈನಸ್ 2385 ಇಸ್ ಹೌ ಮಚ್? ಓಕೆ 5452 ಅಂತ ಇದ್ ಮಾಡ್ತಾರೆ ನೋಡಿ. ಓಕೆ ಇದು ರಮೇಶ ಸುರೇಶ ಇಬ್ರು ತಂದು ಕುಡಿಸ್ತಾ ಇದಾರೆ, ಮಹೇಶ ದುಡ್ಡನ್ನ ತಗೊಂಡ್ ಹೋಗ್ತಾ ಇದ್ದಾನೆ. ಓಕೆ ಇವನು 4345, ಇವನು 3492, ಅದ್ರಲ್ಲಿ ಇವನು 2385 ತಗೊಂಡ್ ಹೋಗ್ತಾನೆ ಹೇಳಿ. 4000, 3000, 7000 ರೂಪಾಯಿ ಆಯ್ತು. ಓಕೆ ಸಾರಿ, ಓಕೆ 4000, 3000, 7000 ಆಯ್ತಲ್ಲ ನೋಡಿ. ಇವನು 4000, 3000, 7000ದಲ್ಲಿ ಇವನು 2000 ತಗೊಂಡ್ ಹೋಗ್ತಾನೆ, ಇನ್ನು 5000 ರೂಪಾಯಿ ಅವ್ರ ಹತ್ರ ಉಳಿತು. ಸರಿನಾ, ಇನ್ನ 300 ರೂಪಾಯಿ, 400 ರೂಪಾಯಿ, 700 ರೂಪಾಯಿ ಆಯ್ತು. 700 ರೂಪಾಯಿದಲ್ಲಿ ಇವನು 300 ತಗೊಂಡ್ ಹೋಗ್ತಾನ್ರಿ, ಅಂದ್ರೆ 400 ರೂಪಾಯಿ ಉಳಿತು. ಇನ್ನ 40 ರೂಪಾಯಿ, 90 ರೂಪಾಯಿ, 130ರಲ್ಲಿ ಇವನು 80 ರೂಪಾಯಿ ತಗೊಂಡ್ರೆ ಇನ್ನ 50 ರೂಪಾಯಿ ಉಳಿತು. ಇನ್ನ 5 ರೂಪಾಯಿ, 2 ರೂಪಾಯಿ, 7 ರೂಪಾಯಿದಲ್ಲಿ ಇವನು 5 ರೂಪಾಯಿ ತಗೊಂತಾನೆ. ಎಷ್ಟು ಉಳಿತು? 2 ಉಳಿತು. 5000 311 ಪ್ಲಸ್ 2121 ಮೈನಸ್ 2237 ಇದನ್ನ ಹೇಳಿ. ಸೋ ಎಲ್ಲರದು ಬೇರೆ ಬೇರೆ ಆನ್ಸರ್ ಬರ್ತಾ ಇದಾವೆ. ಆದ್ರೆ 41 ಸುಪ್ರೀತಾ, ಸುಪಿಯೋರ್ 4195, ಇಮಾಮ್ 4205, ನೆಕ್ಸ್ಟ್ ಸವಿತಾ 4195, ವೆಂಕಟೇಶ್ 4195, ಸುನೀತಾ 4205. ಓಕೆ ಸೊ ಈಗ ಏನ್ ಮಾಡೋಣ, 4000, 2000, 2000, 4000, 2000, 6000 ರೂಪಾಯಿ ಕಲೆಕ್ಷನ್ ಆಯ್ತು. ಅದ್ರಲ್ಲಿ ಇವನು 2000 ರೂಪಾಯಿ ತಗೊಂಡ್ ಹೋಗ್ತಾನೆ, ಅಂದ್ರೆ 4000 ರೂಪಾಯಿ ಉಳಿತು. ಇನ್ನ 300 ರೂಪಾಯಿ, 100 ರೂಪಾಯಿ ಅಂದ್ರೆ 400 ರೂಪಾಯಿದಲ್ಲಿ 200 ರೂಪಾಯಿ ತಗೊಂಡ್ ಹೋಗ್ತಾನೆ, 200 ರೂಪಾಯಿ ಉಳಿತು. ಸರಿನಾ, ನೆಕ್ಸ್ಟ್ 10, 20, 30 ರೂಪಾಯಿ ಇದೆ. ಇವನ್ 30 ರೂಪಾಯಿನೂ ತಗೊಂಡ್ ಹೋದ, ಹೋಗ್ಲಿ ತಗೊಂಡ್ ಹೋದ, 30, 30 ರೂಪಾಯಿ ತಗೊಂಡ್ ಹೋದಾರಿ, ಹೋಯ್ತು. ಈಗ ನಮ್ಗೇನು ಇಲ್ಲ, ಸೊ 0-0 ಆಯ್ತು. ಇನ್ನ 1 ರೂಪಾಯಿ, 1 ರೂಪಾಯಿ ಎಷ್ಟ್ರಿ? 1 ರೂಪಾಯಿ, 1 ರೂಪಾಯಿ, 2 ರೂಪಾಯಿ, 2 ರೂಪಾಯಿದಲ್ಲಿ 7 ರೂಪಾಯಿ ಬೇಕಂತೆ, 2 ರೂಪಾಯಿ ಕೊಡ್ರಿ. ಇನ್ನ 5 ರೂಪಾಯಿ ಬೇಕಾ? 5 ರೂಪಾಯಿ ಕೊಡೋಣ. 4200 ಇದೆ. ಓಕೆ 4200ರಲ್ಲಿ 5 ರೂಪಾಯಿ ಕೊಟ್ಟು ಕಳಿಸ್ಬಿಡ್ರಿ, 4195 ರೂಪಾಯಿ ಆಯ್ತು.
ಓಕೆ, ವೆರಿ ಗುಡ್. ನೋಡಿ ಇನ್ನೊಂದ್ಸರಿ ಹೇಳ್ತೀನಿ, 4,000, 2,000, 6,000, ಅದ್ರಲ್ಲಿ 2,000 ಕೊಟ್ಬಿಡ್ರಿ, ಇನ್ 4,000 ಉಳಿತು. 300, 100, 400 ಆಯ್ತು, ಅದ್ರಲ್ಲಿ 200 ಕೊಡ್ರಿ, 200 ರೂಪಾಯಿ ಆಯ್ತು. ಇನ್ನ 10 ರೂಪಾಯಿ, 20, 30, ಇನ್ನು 30ಕ್ಕೆ 30 ಕೊಟ್ರೆ ಏನ್ ಉಳಿತ್ರಿ? 0 ಆಯ್ತು. ಇಲ್ಲಿ ನೋಡಿ, 1 ರೂಪಾಯಿ ಇದೆ, ಇಲ್ಲಿ 1 ರೂಪಾಯಿ ಇದೆ, 2 ರೂಪಾಯಿ ಆಯ್ತಾ. ಇವನಿಗೆ 7 ರೂಪಾಯಿ ಬೇಕಂತೆ, 7 ರೂಪಾಯಿದಲ್ಲಿ 2 ರೂಪಾಯಿ ಕೊಟ್ರೆ ಇನ್ 5 ರೂಪಾಯಿ, ಇನ್ 5 ರೂಪಾಯಿ ಎಲ್ಲಿಂದ ತರೋಣ ನಾವು? 4,700 ರೂಪಾಯಿ 5 ರೂಪಾಯಿ ಕೊಡ್ಬೇಕು. ಸೊ 4,195 ಆಯ್ತು. ಓಕೆ, ಸೊ ಹಾಗಾದ್ರೆ ಇದನ್ನ ಸಾಲ್ವ್ ಮಾಡಿ ಫ್ರೆಂಡ್ಸ್. 2000, ಸೂಪರ್ ಸರ್, ಥ್ಯಾಂಕ್ ಯು. 2,345 ಪ್ಲಸ್ 1,221 ಮೈನಸ್ ಇದನ್ನ ಸ್ವಲ್ಪ ಹೈ ಲೆವೆಲ್ ತಗೋತೀನಿ ನಾನು, 2479. Make class on permutation and combination. Permutation and combination and the favorite chapter it. Okay, ನಾನ್ ಮಾಡ್ತೀನಿ ನಿಮ್ದು ಏನಾದ್ರೂ. ಓಕೆ, ಕೃಷ್ಣ ಇಸ್ ಟಫ್. ಓಕೆ, ನಾನ್ ಮಾಡ್ತೀನಿ ಅದ್ರ ಬಗ್ಗೆ. ಕ್ಲಾಸ್ ಟಿಲ್ 11 PM. ಓಕೆ, ಇವತ್ತು ಸ್ವಲ್ಪ 11 PM ತನಕ ಏನಿಲ್ಲ, ಬೇಕಾದ್ರೆ ಕ್ಲೋಸ್ ಮಾಡೋಣ ಅಂದ್ರೆ ಮಾಡೋಣ. ಓಕೆ, ಪರವಾಗಿಲ್ಲ ಬೇಕಾದ್ರೆ. ಸೊ ನನ್ ಓಕೆ, 1087 ಸರಿ, ನಾನೇನು ಇನ್ನು ಕ್ಲೋಸ್ ಮಾಡ್ಬಿಡ್ತೀನಿ. ಓಕೆ, ನೋ ಸರ್ ಅಂತಂದ್ರೆ ಓಕೆ, ವೆರಿ ಗುಡ್. ಓಕೆ ಸರಿ, ನಿಮ್ಗೆಲ್ಲ ಈಗ ಜ್ಞಾನದ ಹಸಿವಾಗಿದೆ, ಸೊ ನಾನು ಅದನ್ನ ಪೂರೈಸ್ತೀನಿ. ಓಕೆ ಸರಿ, ಸೊ ಈಗ 2,000, 1,000, 3,000, 3,000ದಲ್ಲಿ 2,000 ಕೊಟ್ರೆ 1,000 ರೂಪಾಯಿ ಉಳೀತು. ಇನ್ನ 300 ರೂಪಾಯಿ, ಓಕೆ 300 ರೂಪಾಯಿ, 200, 500 ಇತ್ತು, 500ರಲ್ಲಿ 400 ಕೊಟ್ರಿ, 100 ರೂಪಾಯಿ ಉಳೀತು. ಇನ್ನ 40, 20, 60 ಇದೆ, 60ರಲ್ಲಿ 70 ಕೊಡ್ಬೇಕಂತೆ. ನನ್ನ ಹತ್ರ ಇರೋದು 60 ರೂಪಾಯಿ, 70 ಬೇಕಂತೆ, 60ಕ್ಕೆ 60 ಕೊಡಿ ಆಯ್ತಾ. ಇನ್ನೆಷ್ಟು ಕೊಡ್ಬೇಕು? 10 ರೂಪಾಯಿ ಸರಿ. ಓಕೆ, 1,100 ರೂಪಾಯಿದಲ್ಲಿ 10 ರೂಪಾಯಿ ಕೊಟ್ಬಿಡಿ ಸರಿ. ಎಷ್ಟಾಯ್ತು? ಓಕೆ, ಆಮೇಲೆ ನೋಡೋಣ ಅದನ್ನ. 5, 1, 6, 6ರಲ್ಲಿ 9 ರೂಪಾಯಿ ಕೊಡ್ಬೇಕಂತೆ, ಇನ್ನು 3 ರೂಪಾಯಿ ಕೊಡ್ಬೇಕಾಯ್ತು. ಅದನ್ನ ನೋಡೋಣ, 1,100ರಲ್ಲಿ 10 ಕೊಟ್ರೆ 1,090 ಆಯ್ತು, ಇನ್ನ 3 ರೂಪಾಯಿ ಕೊಟ್ರೆ 1,087 ರೂಪಾಯಿ ಆಯ್ತು. ಓಕೆ, ಸೊ ಆನ್ಸರ್ 1087. ಓಕೆ, 1087. ಓಕೆ, ಇದನ್ನ ಹೇಳ್ರಿ. 2,222 ಪ್ಲಸ್ 3,411 ಮೈನಸ್ 1,978. ಓಕೆ ಸರಿ, ಇದನ್ನ ಸಾಲ್ವ್ ಮಾಡಿ. Three six double five. ಓಕೆ ಸರಿ, ನೋಡಿ 2,000, 3,000, 5,000, 5,000ದಲ್ಲಿ 1,000 ಕೊಟ್ರೆ 4,000 ಉಳಿತು. ನೆಕ್ಸ್ಟ್ 200, 400, 600, 600ರಲ್ಲಿ 900 ಕೊಡ್ಬೇಕಂತ್ರಿ. 600ರಲ್ಲಿ 900 ಕೊಟ್ರೆ ಹೆಂಗ್ ಕೊಡಕ್ಕಾಗುತ್ತೆ? 600ರಲ್ಲಿ 600 ಕೊಡ್ಬೇಕಾಯ್ತಾ. ಇನ್ನು 300 ರೂಪಾಯಿ ಕೊಡ್ಬೇಕು. ಓಕೆ, 300 ಮೈನಸ್ ಮಾಡೋಣ. ನೆಕ್ಸ್ಟ್ 20, 10, 30, 30, ಬಟ್ ಇವನಿಗೆ 70 ರೂಪಾಯಿ ಬೇಕಂತೆ. 30ಕ್ಕೆ 30 ಕೊಡ್ರಿ, ಇನ್ನೆಷ್ಟು ಕೊಡ್ಬೇಕು? 40 ಕೊಡ್ಬೇಕು. ಓಕೆ, ಕೊಡೋಣ ಅಂತೆ. 2, 1 ಎಷ್ಟು? 3. 3 ರೂಪಾಯಿದಲ್ಲಿ 8 ಕೊಡ್ಬೇಕು. ಮೊದ್ಲು 3 ರೂಪಾಯಿ ಕೊಟ್ಬಿಡ್ರಿ, ಇನ್ನೆಷ್ಟು ಬೇಕು? 5 ರೂಪಾಯಿನ. 4,000ದಲ್ಲಿ 3,000 ತೆಗಿರಿ, ಎಷ್ಟಾಯ್ತು? 3,700 ಆಯ್ತು. ಆಮೇಲೆ 40 ತೆಗಿರಿ, 3,660 ಆಯ್ತು. ಆಮೇಲೆ 5 ತೆಗಿರಿ, 3,655 ಆಯ್ತು. ಓಕೆ, ಸೊ 3,655. ಓಕೆ, ವೆರಿ ಗುಡ್ ಸರಿ, ವೆರಿ ಗುಡ್. ಓಕೆ, ಸೊ ಹಾಗಾದ್ರೆ ಇವತ್ತಿಗೆ ಕ್ಲೋಸ್ ಮಾಡೋಣ ಫ್ರೆಂಡ್ಸ್. ಸೊ ಹಾಗಾದ್ರೆ ಅಡಿಷನ್ ಸಬ್ಸ್ಟ್ರಾಕ್ಷನ್ ಫಾಸ್ಟ್ ಆಯ್ತು ಅನ್ಕೋತೀನಿ. ಓಕೆ, ರಿಪೀಟ್ ಅಂತ ಹೇಳಿದ್ದಾರೆ. ಓಕೆ ಓಕೆ, ವಿಜಯಲಕ್ಷ್ಮಿ ಅವರೇ, ರಿಪೀಟ್. ಎಸ್ ಸರ್, ವಾಸ್ ಕ್ವೈಟ್ ಹೆಲ್ಪ್ಫುಲ್, ಥ್ಯಾಂಕ್ ಯು ಸಾಗರ್. ಓಕೆ ನೋಡಿ, 2,000, ಇಲ್ಲಿ 3,000 ಇದೆ, 2,000, 3,000, 5,000. ಓಕೆ, 5,000ದಲ್ಲಿ 1,000 ಕೊಡ್ಬೇಕಂತೆ, 4,000 ಆಯ್ತಾ ಸರಿ. ಇನ್ನು 200 ರೂಪಾಯಿ ಮತ್ತೆ ಇಲ್ಲಿ 400 ರೂಪಾಯಿ ಇದೆ. 200 ರೂಪಾಯಿ 400 ಅಂದ್ರೆ 600, ಬಟ್ ಇಲ್ಲಿ ಕೇಳ್ತಾ ಇರೋದು 900 ರೂಪಾಯಿ. 600ರಲ್ಲಿ
ನನ್ನ ಹತ್ರ ಇದೆ, 900 ರೂಪಾಯಿ ಕೇಳ್ತಾ ಇದ್ದಾರೆ, 600 ಅಲ್ಲಿ 600 ಕೊಟ್ಟು ಬಿಡ್ಬೇಕು, ಇನ್ 300 ರೂಪಾಯಿ ನನ್ಗೆ ಕೊಡ್ಬೇಕು ಅಂದ್ರೆ ಮೈನಸ್ ಅಂದ್ರೆ ನೀವು ಕೊಡ್ಬೇಕು. ಓಕೆ, ನೆಕ್ಸ್ಟ್ 20, 10, 30, 30 ರಲ್ಲಿ 70 ಕೊಡ್ಬೇಕಂತೆ. ಫಸ್ಟ್ 30 ರಲ್ಲಿ 30 ಕೊಡಿ, ಇನ್ 70 ಅಂತಂದ್ರೆ 40 ಕೊಡ್ಬೇಕು, ಆಯ್ತಾ. ನೆಕ್ಸ್ಟ್ 2, 1, 3, 3 ರಲ್ಲಿ 8 ಕೊಡ್ಬೇಕು, ಫಸ್ಟ್ 3 ಕೊಡಿ ಇನ್ 5 ಕೊಡಿ. ಸರಿ, 4,000 ದಲ್ಲಿ 300 ತೆಗೀರಿ, ಎಷ್ಟಾಯ್ತು? 3,700. 3,740 ತೆಗೆದ್ ಬಿಡ್ರಿ, 3,660 ಇನ್ 5 ತೆಗೀರಿ, 3,655 ಆಯ್ತು. ಓಕೆ, ಸೊ ಅರ್ಥ ಆಯ್ತಾ ವಿಜಯಲಕ್ಷ್ಮಿ ಅವರೇ? ಓಕೆ, ಸರಿ, ಓಕೆ, ಥ್ಯಾಂಕ್ ಯು. ಕ್ಲಾಸ್ ವಾಸ್ ಸೂಪರ್ ಬೈ ಇಂಟ್ರೆಸ್ಟಿಂಗ್ ಸರ್, ಟೈಮ್ ಹ್ಯಾಸ್ ಗಾನ್ ಲೈಕ್ ಎನಿಥಿಂಗ್ ಸರ್. ಓಕೆ, ಥ್ಯಾಂಕ್ ಯು ಜೀವನ್. ಓಕೆ, ಥ್ಯಾಂಕ್ ಯು ಸರ್. ಓಕೆ ಸರಿ ಫ್ರೆಂಡ್ಸ್, ಓಕೆ ಸರಿ ಫ್ರೆಂಡ್ಸ್, ನಿಮ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಿಮ್ಗೆ ಯಾವ ಯಾವ ಕ್ಲಾಸ್ ಬೇಕು ಅಂತ ಹೇಳಿ. ಓಕೆ, ನಾನು ಇದು ಸ್ಪೆಷಲ್ ಕ್ಲಾಸ್ ಅಲ್ಲಿ ನಿಮಗೋಸ್ಕರ. ಓಕೆ, ಕೃಷ್ಣ ಅವ್ರು ಲವ್ ಯು ಸರ್, ಲವ್ ಯು ಟು ಕೃಷ್ಣ ಅವರೇ. ಓಕೆ, ಥ್ಯಾಂಕ್ ಯು ಸರ್, ಥ್ಯಾಂಕ್ ಯು. ಓಕೆ, ನೆಕ್ಸ್ಟ್ ಕ್ಲಾಸ್ ವೇಟಿಂಗ್ ಸರ್. ಓಕೆ, ಅರಿಥ್ಮೆಟಿಕ್ ಬೇಸ್. ಓಕೆ, ನಾಳೆ ನಂದು 9 ಗಂಟೆಗೆ ಇರುತ್ತೆ ಕ್ಲಾಸ್. ಥ್ಯಾಂಕ್ ಯು ಸೋ ಮಚ್ ಸರ್. ಓಕೆ ಸರಿ, ಓಕೆ ಫ್ರೆಂಡ್ಸ್, ನಾಳೆ ನೋಡಿ, ನಾಳೆ ನಂದು 9 ಗಂಟೆಗಿದೆ, 9 PM ಗಿದೆ, ಸರಿನಾ? ಸೊ ನನಗೆ ಬೇಕಾಗಿದ್ದು ಸರ್ ನಾಳೆ ಕ್ಲಾಸ್ ಯಾವುದು ಸರ್? ಹಾ, ನಾಳೆ ಕ್ಲಾಸ್ ಹೇಳ್ತೀನಿ ನೋಡಿ. ನನಗೆ ಅಡಿಷನ್ ಸಬ್ಸ್ಟ್ರಾಕ್ಷನ್ ಫಾಸ್ಟ್ ಆಗ್ಬೇಕಾಗಿತ್ತು, ಅದು ನೀವು ಈಗ ಫಾಸ್ಟ್ ಆಗಿದೆ. ನಾನು ನಾಳೆ ನಿಮ್ಗೆ 1,000 ವರ್ಗೂ ಮಲ್ಟಿಪ್ಲಿಕೇಶನ್ ಹೇಗ್ ಮಾಡ್ಬೇಕು ಅನ್ನೋದು ಹೇಳ್ಕೊಡ್ತೀನಿ. ಓಕೆ, ಮಲ್ಟಿಪ್ಲಿಕೇಶನ್ 1,000 ವರ್ಗು ಅಂದ್ರೆ 1,000 ವರ್ಗೂ ಟೇಬಲ್ಸ್ ಹೇಗ್, ಟೇಬಲ್ಸ್, ಓಕೆ, ಟೇಬಲ್ಸ್ ಬಗ್ಗೆ ನಾನು ಹೇಳ್ತಾ ಇರ್ತೀನಿ. 1,000 ವರ್ಗೂ ಟೇಬಲ್ಸ್ ಹೇಗ್ ನೆನ್ಪಿಟ್ಕೋಬೇಕು. ಸೊ ನಿಮ್ 20 ವರ್ಗೂ ಟೇಬಲ್ ಬರುತ್ತೆ, ಬಟ್ ನಾನು 1,000 ವರ್ಗೂ ಟೇಬಲ್ಸ್ ನ ಹೇಗ್ ಫಾಸ್ಟ್ ಆಗಿ ಕ್ಯಾಲ್ಕುಲೇಟ್ ಮಾಡ್ಬೇಕು ಅನ್ನೋದನ್ನ ನಾನು ಹೇಳ್ಕೊಡ್ತೀನಿ. ಓಕೆ ಸರ್, ಫ್ಯಾಂಟಾಸ್ಟಿಕ್. ಓಕೆ ಓಕೆ ಸರ್, ಓಕೆ ಸರ್, ಸರ್ ವಿ ಮಿಸ್ಡ್ ಇಟ್. ಓಕೆ, ಫಸ್ಟ್ ಕ್ಲಾಸ್. ಓಕೆ, ಸುಬ್ರಹ್ಮಣ್ಯ ಅವ್ರು ಲಾಸ್ಟ್ ಕ್ಲಾಸ್ ಮಿಸ್ ಮಾಡಿದಾರಂತೆ, ಅದನ್ನ ನೋಡ್ಬೇಕಂತೆ. ಅಪ್ಕಮಿಂಗ್ IBPS. ಓಕೆ, IBPS ಕ್ಲಾಸ್ ನೋಡಿ, ನಾನು ಬ್ಯಾಂಕ್ ನವರು ಟೀಚ್ ಮಾಡೋದು, ನನ್ಗೆ IBPS ಆಕ್ಚುಲಿ ಆಪ್ಟಿಟ್ಯೂಡ್ ರೀಸನಿಂಗ್ ಟೀಚ್ ಮಾಡ್ತೀನಿ, ಬಟ್ ನೋಡೋಣ. ನಂದು ಬ್ಯಾಂಕಿಂಗ್ ಏನಾದ್ರೂ, ಆಕ್ಚುಲಿ ಇದು KPSC ಸಲಾಗಿದೆ, ಸೊ ಬ್ಯಾಂಕಿಂಗ್ ಏನಾದ್ರು ಅಲೋ ಮಾಡಿದ್ರೆ ನಾನು ಬ್ಯಾಂಕಿಂಗ್ಗೋಸ್ಕರ ಸಪ್ರೇಟ್ ಸ್ಪೆಷಲ್ ಕ್ಲಾಸ್ ತಗೋತೀನಿ. ಓಕೆ ಸರಿ ಫ್ರೆಂಡ್ಸ್, ನಿಮ್ಗೇನಾದ್ರೂ ನನ್ನ ಕ್ಲಾಸ್ ಇಷ್ಟ ಆದ್ರೆ ಪ್ಲೀಸ್ ದಯವಿಟ್ಟು ಒಳ್ಳೆ ರೇಟಿಂಗ್ ಕೊಡಿ. ಓಕೆ ಸಾರಿ, ಓಕೆ, ರೇಟಿಂಗ್ ಕೊಡಿ, ರಿವ್ಯೂ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ತುಂಬಾ ಸ್ಟೂಡೆಂಟ್ಸ್ ನಂದು ಟೆಲಿಗ್ರಾಮ್ ಕೇಳ್ತಾ ಇದ್ರು. ಟೆಲಿಗ್ರಾಮ್ ಅಲ್ಲಿ ನೀವು ಈಶ್ವರ್ ಗಿರಿ ಅಂತ ಟೈಪ್ ಮಾಡಿ ಫ್ರೆಂಡ್ಸ್. ಓಕೆ, ನಾನು ಏನಾದ್ರೂ ಅಪ್ಡೇಟ್ ಇದ್ರೆ, ಮ್ಯಾಥ್ಸ್ ಬಗ್ಗೆ ಏನಾದ್ರೂ ಅಪ್ಡೇಟ್ ಇದ್ರೆ ನಾನು ಮಾಡ್ತೀನಿ. ಮೋರ್ ನಂಬರ್ ಆಫ್ ಪ್ರಾಬ್ಲಮ್ ಸಾಲ್ವ್. ಓಕೆ ಸರಿ, ನಾನು ಮಾಡ್ತೀನಿ. ನಾನು ನಾಳೆ 1.5 hour ತಗೊಂಡಿದ್ದೀನಿ, ಯಾಕಂದ್ರೆ ಸ್ವಲ್ಪ KS ಲೆವೆಲ್ ಕ್ವಶನ್ ಪೇಪರ್ ಹೇಳಿ, ನಾನು ಆಕ್ಚುಲಿ KS ನವರು ಟೀಚ್ ಮಾಡ್ತಾ ಇದ್ದೀನಿ ನೋಡಿ. ಓಕೆ, ಸೊ ಯಾರಾದ್ರೂ ಇಲ್ಲಿ KS ಲೆವೆಲ್ ಅಂತ ಹೇಳ್ತಾ ಇದ್ರಿ ನೋಡಿ, ದಯವಿಟ್ಟು. ಆಕ್ಚುಲಿ ಇಲ್ಲಿ ನಮ್ದು ಲೈವ್ ಕ್ಲಾಸ್ ನಡೀತಾ ಇರುತ್ತೆ, ಎವ್ರಿ ಡೇ ನಾನು ಲೈವ್ ಕ್ಲಾಸ್ ತಗೋತೀನಿ. ಬಟ್ ಆ ಲೈವ್ ಕ್ಲಾಸ್ ಅಲ್ಲಿ ಸಬ್ಸ್ಕ್ರಿಪ್ಷನ್ ಇರುತ್ತೆ, ನೀವು ಸಬ್ಸ್ಕ್ರೈಬ್ ಮಾಡ್ಬೇಕು. ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮ್ಗೆ ಬೇರೆ ಬೇರೆ ಸಬ್ಜೆಕ್ಟು ನಿಮ್ಗೆ ಇರುತ್ತೆ, ಹಿಸ್ಟ್ರಿ, ಜಿಯೋಫಿ, ಪೊಲಿಟಿ, ಎಕನಾಮಿಕ್ಸ್, ಆಪ್ಟಿಟ್ಯೂಡ್ ಎಲ್ಲವೂ ಇರುತ್ತೆ. ಸೊ ಅದಕ್ಕೆ ನೀವು SK10 ನನ್ ಕೋಡ್ ಇದೆ, ಆ ಕೋಡ್ ಹೇಳ್ತೀನಿ ನೋಡಿ. ಸೊ ನೀವೇನಾದ್ರೂ ಸಬ್ಸ್ಕ್ರೈಬ್ ಆಗ್ಬೇಕಾದ್ರೆ ಈ SK10 ರೆಫರಲ್ ಕೋಡ್ ಯೂಸ್ ಮಾಡಿ ನಿಮ್ಗೆ 10% ಆಫ್ ಸಿಗುತ್ತೆ. ಓಕೆ ಸರಿ, ದಯವಿಟ್ಟು ನಿಮ್ಗೆ ಏನಾದ್ರು. ಓಕೆ ಸರಿ, ಇವತ್ತಿನ ಕ್ಲಾಸ್ ನಿಮ್ಗೆ ಇಷ್ಟ ಆಯ್ತಾ? ಓಕೆ, ನಿಮ್ ಫೀಡ್ಬ್ಯಾಕ್ ಕೊಡ್ಬೋದು, ಚೆನ್ನಾಗಿ ಅನ್ಸಿದ್ರೆ ಎಸ್ ಸರ್ ಅಂತ ಹೇಳಿ. ಓಕೆ, ಏನಾದ್ರೂ ಹೇಗನ್ನಿಸ್ತು ಈಗ ಹೇಳಿ, ಮ್ಯಾಥ್ಸ್ ಡಿಫಿಕಲ್ಟಾ ಈಸಿನಾ? ಏನ್ ಸರ್, ಫುಲ್ ಫುಲ್ ಇಷ್ಟ ಆಯ್ತು ಸರ್, ಸೂಪರ್ ಸರ್, ಡ್ಯಾಮ್ ಈಸಿ ಸರ್. ಓಕೆ, ಒಂದ್ ಸ್ಟೋರಿ ಹೇಳೇನ್ರಿ, ಗುಡ್ ನೈಟ್ ಹೇಳೋಕ್ಕಿಂತ ಮುಂಚೆ ಒಂದ್ ಸ್ಟೋರಿ ಹೇಳ್ಬಿಡ್ತೀನಿ. ಫುಲ್ ಈಸಿ ಸರ್, ಸೂಪರ್ ಸರ್, ಇಟ್ ವಾಸ್ ಇಂಟ್ರೆಸ್ಟಿಂಗ್ ಸರ್, ಸರ್ ಸೂಪರ್ ಸರ್, ನಂಗೆ ತುಂಬಾ ಇಷ್ಟ ಆಯ್ತು ಸರ್, ಥ್ಯಾಂಕ್ ಯು. ಓಕೆ, ಡಿಫಿಕಲ್ಟ್ ಟರ್ನ್ ಟು ಈಸಿ. ಓಕೆ, ಥ್ಯಾಂಕ್ ಯು. ಸ್ಟೋರಿ, ಓಕೆ ಸ್ಟೋರಿ, ಸರಿ ಸ್ಟೋರಿ ಹೇಳ್ತೀನಿ ಕೇಳಿ. ಟೆಲ್ ಮಿ ಸ್ಟೋರಿ. ಓಕೆ, ಸ್ವಲ್ಪ ಸ್ಟೋರಿ ಹೇಳಿ ನಿಮ್ಗೆಲ್ಲರಿಗೂ ಮಲಗಿಸ್ತೀನಿ. ಓಕೆ ಸರಿ, ಹೇಳ, ರೆಡಿ ಇದ್ದೀರಿ? ಹಾ, ಓಕೆ ಸರಿ. ಸ್ಟೋರಿ ಏನಪ್ಪ ಅಂತಂದ್ರೆ, ಒಬ್ಬ ವ್ಯಕ್ತಿ ಅವನೇನೋ ನಡ್ಕೊಂಡು ಹೋಗ್ತಾ ಇರ್ತಾನ್ರಿ. ಅವನ್ ದಾರಿಲಿ ನಡ್ಕೊಂಡು ಹೋದಾಗ ಅಲ್ಲಿ ಪಕ್ಕಕ್ಕೆ ಏನೋ ಒಂದು ಸರ್ಕಸ್ ಕಂಪ್ನಿ ಕಾಣುತ್ತೆ.
ಏನೋ ಸರ್ಕಸ್ ಕಂಪ್ನಿ ಇದೆ ಅಲ್ಲ ಅಂತ ಹೇಳಿ ಒಂದು ಇಂಟ್ರೆಸ್ಟ್ ಹೋಗಿ ಅಲ್ಲಿ ನೋಡ್ತಾನೆ. ಸೊ ಬೇರೆ ಬೇರೆ ಎಲ್ಲ ಪ್ರಾಣಿಗಳನ್ನ ನೋಡ್ತಾನೆ, ನೋಡಿ ಒಂಥರ ಏನೋ ಖುಷಿ ಆಗುತ್ತೆ. ಬಟ್ ಅಲ್ಲಿ ಒಂದು ಆನೆ ಇರುತ್ತೆ, ಆ ಆನೆ ಬಲಿಷ್ಠವಾದ ಆನೆ ಇರುತ್ತೆ. ಸೊ ಆನೆ ಎದ್ದು ಕಾಣುತ್ತೆ ಅವನಿಗೆ, ಅಲ್ಲಿ ಹೋಗ್ತಾನೆ ನೋಡ್ತಾನೆ, ಅಲ್ಲಿ ನೋಡಿ ಖುಷಿ ಆಗುತ್ತೆ. ಆದ್ರೆ ಹಾಗೆ ಸಿಟ್ಟು ಬಂದ್ಬಿಡುತ್ತೆ. ಯಾಕೆ ಅಂತಂದ್ರೆ ಆ ಆನೆಗೆ ಒಂದು ಚಿಕ್ಕ ಚೈನ್ ಇಂದ ಕಟ್ಟಿರ್ತಾರೆ. ಓಕೆ, ಚಿಕ್ಕ ಚೈನ್ ಇಂದ ಕಟ್ಟಿರ್ತಾರೆ, ಅವನಿಗೆ ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡುತ್ತೆ. ಅಲ್ಲೇ ಅವನು ಒಬ್ಬ ವ್ಯಕ್ತಿ ಇರ್ತಾನೆ, ಅವನು ಆ ಸರ್ಕಸ್ ಕಂಪ್ನಿ ಕೆಲಸ ಮಾಡೋ ಒಬ್ಬ ವ್ಯಕ್ತಿನ ನೋಡ್ತಾನೆ, ಏನಪ್ಪ ನಿನ್ ಬುದ್ಧಿ ಇಲ್ಲ, ನಿನಗೆ ಇಂಥ ದೊಡ್ಡ ಬಲಿಷ್ಠ ಆನೆನ ಒಂದು ಚಿಕ್ಕ ಚೈನ್ ಇಂದ ಕಟ್ಟಿದೀಯಲ್ಲ, ನಿನ್ ಬುದ್ಧಿ ಇಲ್ಲ, ಚೈನ ಕಿತ್ಕೊಂಡ್ಬಂದು ಯಾರಿಗ್ ಬೇಕಾದ್ರೂ ಹಾನಿ ಮಾಡ್ಬೋದಲ್ಲ ಅಂತ ಹೇಳ್ತಾನೆ. ಅವಾಗ ಅವನ್ ನಕ್ಕು ಆ ಸರ್ಕಸ್ ಕಂಪ್ನಿ ಕೆಲಸ ಮಾಡೋನ್ ಹೇಳ್ತಾನೆ, ನೋಡಿ ಸ್ವಾಮಿ, ಇದು ಯಾವಾಗ ಚಿಕ್ಕದಿತ್ತಲ್ಲ, ಚಿಕ್ಕದಿದ್ದಾಗ ನಾವು ಇದೇ ಚೈನ್ ಅನ್ನ ಅದಕ್ಕೆ ಕಟ್ಟಿದ್ವಿ. ಅದು ಒಂದ್ ದಿನ ಚೈನ್ ಬಿಡಿಸ್ಕೊಂಡ್ ಟ್ರೈ ಮಾಡ್ತು, ಸೆಕೆಂಡ್ ಡೇ ಟ್ರೈ ಮಾಡ್ತು, ಥರ್ಡ್ ಡೇ ಟ್ರೈ ಮಾಡ್ತು, ಹೀಗೆ ಒಂದ್ 15 ಡೇಸ್ ಟ್ರೈ ಮಾಡ್ತು. ಅದ್ರ ಕಡೆ ನನ್ ಆದ್ರೆ ಚಿಕ್ಕದಿದ್ದಕ್ಕೆ ಆ ಚೈನ್ ನ ಕಿತ್ತೋಕ್ ಆಗ್ಲಿಲ್ಲ. ಓಕೆ, ಸೊ ಅದಕ್ ಚೈನ್ ಕಿತ್ತೋಕ್ ಆಗ್ಲಿಲ್ಲ, ಹೀಗೆ ಅದು ದೊಡ್ಡದಾಗ್ತಾ ಬಂತು. ಬಟ್ ಅದ್ರ ತಲೆಯಲ್ಲಿ ಏನಿದೆ, ಆ ಚೈನ್ ಅನ್ನ ಇನ್ನೂ ನನ್ನಿಂದ ಕಿತ್ತೋಕ್ ಆಗಲ್ಲ ಅನ್ನೋದು ಆ ಅದ್ರ ತಲೆಯಲ್ಲಿ ನೆಗೆಟಿವ್ ಥಿಂಕಿಂಗ್ ಇದೆ. ಸೊ ಆ ಆನೆ ಪವರ್ ನಮ್ ಗೊತ್ತಿದೆ, ನಿನ್ಗ್ ಗೊತ್ತಿದೆ, ಬಟ್ ಆ ಆನೆ ಗೊತ್ತಿಲ್ಲ. ಯಾಕಂದ್ರೆ ಆ ಆನೆ ತಲೆಯಲ್ಲಿ ಇನ್ನೂ ಏನಿದೆ, ನನ್ನಿಂದ ಆ ಚೈನ್ ನ ಕಿತ್ತೋಕ್ ಆಗಲ್ಲ ಅಂತಿದೆ. ಸೊ ನೋಡಿ ಫ್ರೆಂಡ್ಸ್, ನಾ ಇದ್ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸುಮಾರು ಜನಕ್ಕೆ ಮ್ಯಾಥ್ಸ್ ಅನ್ನೋದೇ ಡಿಫಿಕಲ್ಟ್ ಅನ್ಸುತ್ತೆ, ಅಯ್ಯೋ ನನ್ನಿಂದ ಆಗೋದಿಲ್ಲ ಅಂತ. ಈ ಬಿಹಾರ ಯು ಪಿ ಸ್ಟೂಡೆಂಟ್ಸ್ ಮ್ಯಾಕ್ಸಿಮಮ್ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲಿ ಎಲ್ಲ ಅವರೇ ಎಕ್ಸಾಮ್ ಕ್ಲಿಯರ್ ಮಾಡ್ತಾರೆ. ಸೊ ಅವಾಗ ನಮ್ಗೊಂಥರ ಬೇಜಾರ್ ಅನ್ಸುತ್ತೆ, ನಮ್ ಸ್ಟೂಡೆಂಟ್ಸ್ ಯಾಕೆ ಮಾಡ್ಬಾರ್ದು ಅಂತ. ನೀವು ರೈಲ್ವೆದಲ್ಲಿ ನೋಡಿಬೇಕಾ, ರೈಲ್ವೆ 1 ಲ್ಯಾಕ್ ಪೋಸ್ಟ್ ಕಾಲ್ ಮಾಡಿದ್ರಲ್ಲ, ಮ್ಯಾಕ್ಸಿಮಮ್ ಬಿಹಾರ್ ಸ್ಟೂಡೆಂಟ್ಸ್ ಮತ್ತೆ ಯು ಪಿ ಸ್ಟೂಡೆಂಟ್ಸ್ ಇದಾರೆ. ಯಾಕೆ ಅಂತಂದ್ರೆ ನಮ್ ಸ್ಟೂಡೆಂಟ್ಸ್ ಗೆ ಏನ್ಸುತ್ತೆ, ಆಪ್ಟಿಟ್ಯೂಡ್ ರೀಸನಿಂಗ್ ಅಂದ್ರೆ ಡಿಫಿಕಲ್ಟ್ ಅನ್ಸುತ್ತೆ. ಓಕೆ, ಸೊ ಯಾಕೆ ಅಂದ್ರೆ ಆ ನೆಗೆಟಿವ್ ಥಿಂಕಿಂಗ್, ನಾವು ದೊಡ್ಡವರಾಗಿದ್ದೀವಿ ಆದ್ರೆ ನಮ್ ತಲೆಯಲ್ಲಿ ಇದೆಲ್ಲ ನೆಗೆಟಿವ್, ನನ್ನಿಂದ ಸೆಂಟ್ರಲ್ ಗೌರ್ಮೆಂಟ್ ಎಕ್ಸಾಮ್ ಕ್ಲಿಯರ್ ಮಾಡಕ್ ಆಗಲ್ಲ ಸೊ ಅನ್ನೋದು ಒಂದಿದೆ. ಓಕೆ, ಬಟ್ ಕ್ವಾಂಟ ನಿಮ್ಗೆ ಎಲಿಫೆಂಟ್ ತರ ಅಲ್ಲ. ಓಕೆ, ಅದು ಎಲಿಫೆಂಟ್ ಅಲ್ಲಿ ಇರೋ ಥಾಟ್ ಇದೆಲ್ಲ ಅದ್ರ ತರ ಅಲ್ಲ. ಆಕ್ಚುಲಿ ನಾನು ನಿಮ್ಗೆ ಈಸಿಯಾಗಿ ಹೇಳ್ಕೊಡ್ತೀನಿ. ಓಕೆ, ಎವ್ರಿ ಡೇ ನನ್ನ ಲೈವ್ ಕ್ಲಾಸ್ ಇರುತ್ತೆ. ನಾ ಸಂಡೇ ಬೇಕಾದ್ರೆ ನಿಮ್ಗೆ, ಸಂಡೇ ನೀವು ಫ್ರೀ ಇದ್ರೆ ನಾನು ಬೇಕಾದ್ರೆ ನಿಮ್ಗೆ ಮಾರ್ನಿಂಗ್, ಆಫ್ಟರ್ನೂನ್ ಮತ್ತೆ ಈವ್ನಿಂಗ್ ಹೀಗ್ ತಗೋತೀನಿ ಬೇಕಾದ್ರೆ, ಸರಿನಾ? ಸೊ ನಿಮ್ ನೀವು ಹೂ ಅಂತಂದ್ರೆ ನಮ್ ಸಂಡೇ ನೀವು ಫ್ರೀ ಇರ್ತಿರಲ್ಲ, ಸೊ 3 ಸೆಷನ್ ನಾನು ಮಾಡ್ತೀನಿ. ಓಕೆ, ಫಾಸ್ಟ್ ಕ್ಯಾಲ್ಕುಲೇಷನ್ ಬಗ್ಗೆ. ಓಕೆ ಸರಿನಾ? ಥ್ಯಾಂಕ್ ಯು ಫಾರ್ ಟೀಚಿಂಗ್ ಸರ್. ಓಕೆ, ಸೊ ದಯವಿಟ್ಟು, ಓಕೆ, ಸೊ ಓಕೆ, ಎಲ್ಲರಿಗೂ ಗುಡ್ ನೈಟ್. ಸೊ ರೇಟ್ ಮತ್ತೆ ರಿವ್ಯೂ ಕೊಡಿ, ನಿಮ್ಗೆ ಇಷ್ಟ ಆದ್ರೆ ನಿಮ್ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಮತ್ತೆ ಒಳ್ಳೆ ರೇಟಿಂಗ್ ಮತ್ತೆ ರಿವ್ಯೂ ಕೊಡಿ. ಓಕೆ ಸರಿ, ಎಲ್ಲರಿಗೂ ಗುಡ್ ನೈಟ್, ಮತ್ತೆ ನಾಳೆ ಮೀಟ್ ಆಗೋಣ. ನಾಳೆ 1000 ವರ್ಗೂ ಟೇಬಲ್ಸ್ ನ ಹೆಂಗೆ ಮೈಂಡ್ ಕಲೆಕ್ಷನ್ ಮಾಡ್ಬೇಕನ್ನೋದನ್ನ ಹೇಳ್ಕೊಡ್ತೀನಿ. ಓಕೆ, ಗುಡ್ ನೈಟ್ ಫ್ರೆಂಡ್ಸ್, ಬಾಯ್, ಗುಡ್ ನೈಟ್.